ಕರ್ತನಲ್ಲಿ ಪ್ರೀತಿಯಂತ ಸಹೋದರ ಸಹೋದರೇ, ನಿಮ್ಮೆಲ್ಲರಿಗೂ ತಂದೆಯ ದೇವ ನಾಮದಲ್ಲೂ ನಮ್ಮ ರಕ್ಷಕನು ನಮ್ಮ ಒಡೆಯನಾಗಿರುವಂತಹ ಯೇಸು ಕ್ರಿಸ್ತ ನಾಮದಲ್ಲೂ ವಂದನೆಗಳನ್ನ ಸಲ್ಲಿಸನಾಗಿದ್ದೇನೆ. ಸ್ವಲ್ಪದಲ್ಲಿ ಪ್ರೀತಿಯಂತ ಸಹೋದರ ಸಹೋದರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನು ನಮ್ಮ ಒಡೆಯನು ನಮ್ಮ ಕರ್ತನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲೂ ಕೂಡ ವಂದನೆಗಳನ್ನ ಸಲ್ಲಿಸನಾಗಿದ್ದೇನೆ. ತಂದೆ ದೇವರು ಮಹಾಪ್ರೀತಿಯಿಂದ ಆತನ ಕೃಪೆಯಿಂದ ನಿಮ್ಮ ಮಧ್ಯದಲ್ಲಿ ಬಂದ್ಬಿಟ್ಟು ಆತನ ವಾಕ್ಯನ ಹಂಚಿಕೊಳ್ಳೋದಿಕ್ಕೂ ಮತ್ತೆ ಈ ಒಂದು ವಿಶೇಷವಾದ ದಿನದಲ್ಲಿ ಆತನ ಒಂದು ಮುಖ್ಯವಾಗಿರುವಂತಹ ಒಂದು ಪಂಕ್ತಿಯ ಬಳಿಗೆ ಬಂದು ಆತನ ಮೇಜಿನ ಮೇಲಿರುವಂತಹ ರೊಟ್ಟಿ ಮತ್ತೆ ದ್ರಾಕ್ಷರಸನ ಪಾನ ಮಾಡಕ್ಕೆ ದೇವರು ನಮ್ಮ ಕೃಪೆಯಲ್ಲಿ ದೇವರಿಗೆ ತುಂಬಾ ಒಳ್ಳೆಯಾಗಿದ್ದೀನಿ. ಕರ್ತನಲ್ಲಿ ಪ್ರೀತಿಯಂತ ಸಹೋದರ ಸಹೋದರೇ, ಒಂದು ವಿಶೇಷವಾಗಿರುವಂತಹ ದಿನ. ಯಾಕೆಂತಂದ್ರೆ ನಮ್ಮ ಕರ್ತನ ಮರಣ ಆತನ ಪಟ್ಟಂತರ ಕ್ಷಮೆ ಸಂಕಟಗಳನ್ನ ನಾವು ಧ್ಯಾನ ಮಾಡುವಂತಹ ಒಂದು ದಿನವಾಗಿದೆ. ಅದರಿಂದ ನಾವು ಓದಿರುವಂತಹ ಆಧಾರ ವಚನ ನಾವು ತಿರುಗಾ ಓದ್ಬೇಕು ಅಂತ ಕೇಳ್ಕೊತೀನಿ. ಫೆಬ್ರವರಿಗೆ ಬರುವಂತಹ ಪತ್ರಿಕೆ 12:2-3. ಅವರು ತಮ್ಮ ಮುಂದೆ ಇಟ್ಟಿದಂತ ಸಂತೋಷ ಪುತ್ರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡರು. ಸಹೋದರ ಸಹೋದರ, ಈ ವಚನ ನೋಡ್ಬೇಕಾದ್ರೆ ಎರಡು ಮುಖ್ಯವಾದಂತ ಒಂದು ಕಾರ್ಯಗಳನ್ನ ನಾವು ಹೇಳ್ತಾರೆ. ಯೇಸು ಕ್ರಿಸ್ತು ತನ್ನ ಮುಂದೆ ಇದ್ದಂತ ಒಂದು ಸಂತೋಷದ ನಿಮಿತ್ತವಾಗಿ ಅವ್ರೇನ್ ಮಾಡತ್ತೆ, ಅವಮಾನವನ್ನು ಲೆಕ್ಕಿಸದೆ ಶಿಲುಬೆಯ ಮರಣವನ್ನು ಏನ್ ಮಾಡುತ್ತೆ ಅವರು ಸಹಿಸಿಕೊಂಡ್ರು ಅಂತ ಹೇಳ್ತಾರೆ. ಅಂದ್ರೆ ಈ ವಚನದಲ್ಲಿ ಹೇಳುವಂತ ಎರಡು ಕೆಲಸ ಏನಾಗಿರ್ಬೇಕು ಅಂದ್ರೆ, ಯೇಸು ಕ್ರಿಸ್ತನಿಗೆ ಅನುಭವಿಸೋದಕ್ಕೆ ಖಂಡಿತವಾಗ್ಲು ಕಠಿಣವಾಗಿರ್ಬೇಕು, ಕಷ್ಟವಾಗಿರ್ಬೇಕು. ಅದರಿಂದನೇ ಆ ವಾಕ್ಯ ಏನ್ ಹೇಳ್ತಾರೆ ಅಂತಂದ್ರೆ, ಅವಮಾನವನ್ನು ಅಲಕ್ಷ್ಯ ಮಾಡಿ. ಅಂದ್ರೆ ಖಂಡಿತವಾಗ್ಲು ಯೇಸು ಕ್ರಿಸ್ತನಿಗೆ ಶಿಲುಬೆಯಲ್ಲಿ ಸಾಯೋದು ಅಷ್ಟು ಒಂದು ಸುಲಭವಾಗಿರುವಂತ ಒಂದು ಕೆಲಸನೇ ಆಗಿರಲಿಲ್ಲ. ಅದರಲ್ಲಿ ಎಷ್ಟೋ ಅವಮಾನಗಳು, ಎಷ್ಟೋ ನಿಂದನೆಗಳನ್ನ ಯೇಸು ಕ್ರಿಸ್ತ ಮಾಡಬೇಕು, ಸಹಿಸ್ಕೋಬೇಕು. ಅದಕ್ಕೆ ವಚನ ಹೇಳಿದ್ರೆ ಅವಮಾನವನ್ನು ಅಲಕ್ಷ್ಯ ಮಾಡಿ. ಅಲ್ಲಿ ಯೇಸು ಕ್ರಿಸ್ತ ಎಷ್ಟೋ ಅವಮಾನಗಳಿತ್ತು, ಅದನ್ನೇನ್ ಮಾಡಿಲ್ಲ, ಅವರು ಅದು ದೊಡ್ಡದಾಗಿ ಎಣಿಸ್ಲಿಲ್ಲ, ಅಲಕ್ಷ್ಯ ಮಾಡಿದ್ರು ಅಂತ. ಆಮೇಲೆ ಶಿಲುಬೆಯ ಮರಣವನ್ನ ಏನ್ ಮಾಡಿದ್ರು, ಸಹಿಸಿಕೊಂಡ್ರು ಅಂತ ಹೇಳ್ಬೇಕ್ರೆ, ಆ ಮರಣ ಸಹಿಸಿಕೊಳ್ಳಕ್ಕೆ ಅಷ್ಟು ಈಸಿ ಅಲ್ಲ. ಅಂದ್ರೆ ತುಂಬಾ ಕಷ್ಟವಾಗಿತ್ತು. ಆದ್ರೂ ಕೂಡ ಕರ್ತನಿಗೆ ಪ್ರೀತಿ ಅಂತ ಸಲ್ಲಿಸೋದ್ರೆ, ನಮ್ಮ ರಕ್ಷಕನು ನಮ್ಮ ಪ್ರಭು ನಮ್ಮ ಒಡೆಯನು ನಮಗೋಸ್ಕರ ಏನ್ ಮಾಡಿದ್ರೆ, ಆ ಶಿಲುಬೆಯ ಮರಣನ ಸಹಿಸಿಕೊಂಡ್ರು ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಹಂಗಿರ್ಬೇಕ್ರೆ ಯೇಸು ಕ್ರಿಸ್ತನಿಗೆ ಶಿಲುಬೆಯ ಮರಣದಲ್ಲಿ ಇದ್ದಂತ ಅವಮಾನ ಏನು, ಅವ್ರಿಗಾಗಿದ್ದಂತ ಒಂದು ಕಷ್ಟ ಏನು, ಸಂಕಟ ಏನು ಅಲ್ವರ, ಅದೇ ನೋಡ್ಬೇಕ್ರೆ. ಕ್ರೂಸಿಫಿಕ್ಷನ್, ಕ್ರೂಸಿಫಿಕ್ಷನ್ ಅಂತ ಹೇಳ್ಬೇಕ್ರೆ ಒಂದು ಭಯಂಕರವಾಗಿರುವಂತ ಒಂದು ಕೆಲಸ ಅದರ. ಟು ಡೈ ಆನ್ ಎ ಕ್ರಾಸ್ ಇಸ್ ನಾಟ್ ಎ ಈಸಿ ಥಿಂಗ್, ಇಟ್ಸ್ ಎ ವೆರಿ ಟೆರಿಬಲ್ ಥಿಂಗ್. ಭಯಂಕರವಾಗಿರುವಂತಹ ಒಂದು ಮರಣ ಯಾವ್ದಂತಂದ್ರೆ ಶಿಲುಬೆಯ ಮರಣ. ಈ ಶಿಲುಬೆಯ ಮರಣನ ಯಾರಪ್ಪ ಕಂಡಿಡಿದ್ರು ಅಂತ ನೋಡ್ಬೇಕ್ರೆ, ಅಸಿರಿಯಾ ದೇಶದವರು ಏನ್ ಮಾಡಿದ್ರೆ, ಫಸ್ಟ್ ಈ ಶಿಲುಬೆಯ ಮರಣ ಕ್ರೂಸಿಫಿಕ್ಷನ್ ಅಂತ ಏನ್ ಮಾಡ್ತಾರೆ ಅವರು ಕಂಡಿಡಿದ್ದಾರೆ. 300 BC ಅಲ್ಲಿ ಯೇಸು ಕ್ರಿಸ್ತ ಭೂಲೋಕ ಹುಟ್ಟೋದಕ್ಕಿಂತ 300 ವರ್ಷ ಮುಂಚೆನೆ ಏನ್ ಮಾಡ್ತಾರೆ, ಇದನ್ನ ಕಂಡಿಡಿದ್ರೆ. ಇದನ್ನ ಯಾರಿಗೆ ಕೊಡ್ತಾ ಇದ್ರು ಅಂದ್ರೆ, ಅವ್ರ ದೇಶದಲ್ಲಿರುವಂತಹ ಕ್ರೋಧವಾಗಿರುವಂತಹ ಒಂದು ಕ್ರಿಮಿನಲ್ಸ್ ಏನ್ ಮಾಡ್ತಾ ಇದ್ರು, ಇದನ್ನ ಕೊಡ್ತಾ ಇದ್ರು. ಏನ್ ಮಾಡ್ತಾರೆ, ಒಂದು ಕಂಬ ತಗೊಂಡು ಆ ಹೊಟ್ಟೆಯಿಂದ ತೂಗಿಬಿಟ್ಟು ಆ ಮನುಷ್ಯನ ಏನ್ ಮಾಡೋದು, ಹಂಗೆ ಊತ್ ಬಿಡೋದು ಆ ಕಂಬನ. ಆ ಮನುಷ್ಯ ನಾಳೆ ಏನ್ ಮಾಡ್ಬೇಕಾಯ್ತು, ಅವನು ಸಾಯ್ಬೇಕಾಗಿತ್ತು. ಈ ತರ ಅಸಿರಿಯ ದೇಶದವ್ರು ಏನ್ ಮಾಡಿದ್ರೆ, ಮೊದಲು ಈ ಕ್ರೂಸಿಫಿಕ್ಷನ್ ಏನ್ ಮಾಡಿದ್ರು, ಅವರ ಇಂಪ್ಲಿಮೆಂಟ್ ಮಾಡಿದ್ರು. ಇದಾಗಿ ನಂತರ ಪರ್ಷಿಯನ್ಸ್ ಮುಖ್ಯವಾಗಿ ಸೈರಸ್ ಬ್ಯಾಬಿಲೋನ್ನ ಕ್ಯಾಪ್ಚರ್ ಮಾಡ್ಬೇಕಾದ್ರೆ, ಬ್ಯಾಬಿಲೋನ್ ಅಲ್ಲಿರುವಂತಹ 300 ಜನ ಕೈದಿಗಳನ್ನ ಏನ್ ಮಾಡ್ತಾ ಇದ್ದಾರೆ, ಈ ತರ ಕಂಬಕ್ಕೆ ಕಟ್ಬಿಟ್ಟು ಹಂಗೆ ನೇತಾಡಕ್ಕೆ ಬಿಟ್ಬಿಡ್ತಾರೆ. ಈ ತರ ಆ ಕಂಬದಲ್ಲಿ ಆ ಶತ್ರುಗಳು ಆ ತರ ಒಂದು ನಡೆಯುವಂತ ನೇತಾಡಿ, ಆ ಒಂದು ನೇತಾಡಿ ಅಂತ ಒಂದು ಫೋರ್ಸ್ ಬಾಡಿ ತೂಕಕ್ಕೆ ಏನಾಗುತ್ತೆ ಅಂದ್ರೆ, ಈ ಜಾಯಿಂಟ್ಸ್ ಏನಾಗುತ್ತೋ ಎಲ್ಲ ಬಿಟ್ಕೊಂಡು ಅವ್ರಿಗೆ ಶವ ಸಂಸ್ಕಾರ ಮಾಡೋದು ಕೂಡ ಏನ್ ಮಾಡ್ದಲ್ಲ, ಅವಕಾಶ ಕೊಡ್ತಾ ಇಲ್ಲ. ಈ ತರ
ಏನ್ರಿ 3000 ಜನ ಬ್ಯಾಬಿಲೋನಿಯನ್ಸ್ ಏನ್ ಮಾಡಿದ್ರೆ ಏನ್ರಿ ಸೈರಸ್ ಅದರ ಪರ್ಷಿಯಾ ದೇಶದ ರಾಜ ಏನ್ ಮಾಡಿದ್ರು ಈ ತರ ಸಾಯಿಸಿದ್ರೆ, ಇದಾಗಿ ನಂತರ ಅಲೆಕ್ಸಾಂಡರ್ ಗ್ರೇಟ್ ತೂರ್ ದೇಶದ ಒಂದನ್ನ ಇದನ್ನ ಆಕ್ರಮ ಮಾಡಿಕೊಂಡು ಆ ತೂರ್ ದೇಶದಲ್ಲಿ ಇರುವಂತ ಒಂದು ಶತ್ರುಗಳ ತಗೊಂಡ್ರೆ ಮಾಡಂತಾರೆ 2000 ಜನ ಶತ್ರುಗಳು ಏನ್ ಮೆಡಿಟೇರಿಯನ್ ಸೀಶೋರ್ ಅಲ್ಲಿ ಈ ತರ ಏನ್ ಮಾಡ್ತಾರೆ ಕ್ರೂಸಿಫೈ ಮಾಡ್ತಾರೆ. ಅವ್ರ ಶವಗಳನ್ನ ಹದ್ದುಗಳಿಗೆ ನಾಯಿಗಳಿಗೆ ಏನ್ ಮಾಡ್ತಾರೆ ಅವ್ರು ಬಿಟ್ಬಿಡ್ತಾ ಇದ್ರಂತೆ. ಅದನ್ನ ಆತರ ನೋಡ್ಬೇಕ್ರೆ ಇವನ್ನ ಈ ತರ ಚಿತ್ರ ಹಿಂಸೆ ಕೊಟ್ಟು ಏನ್ ಮಾಡ್ತಾ ಇದ್ರು ಸೈನ್ಸರ್ ಇದನ್ನ ಪರ್ಫೆಕ್ಷನ್ ಗೆ ತಂದವ್ರು ಯಾರು ಅಂತ ನೋಡ್ಬೇಕ್ರೆ ನನ್ಗೆಲ್ಲ ಚೆನ್ನಾಗಿ ಗೊತ್ತಿರೋ ಯಾರಂದ್ರೆ ರೋಮ್ ರಾಜನವರು. ರೋಮನ್ಸ್ ಏನ್ ಮಾಡಿದ್ರೆ ಇದನ್ನ ಪರ್ಫೆಕ್ಷನ್ ತಗೊಂಡ್ಬಂದ್ರೆ ಯಾವ ಕಾಲದಲ್ಲಿ ಅಂತ ನೋಡ್ಬೇಕಾದ್ರೆ ಏನ್ರಿ ಸ್ಪಾರ್ಟಕಸ್ ಅಂತ ಒಬ್ಬ ಕೈದಿ ಇದ್ರೆ ಆ ಸ್ಪಾರ್ಟಕಸ್ ಅಂತ ಒಂದು ಕೈದಿ ಅವ್ರ ಜೊತೆಗಿರುವಂತ 6000 ಜನ ಕೈದಿಗಳನ್ನ ತಗೊಂಡು ರೋಮನ್ಸ್ ವಿರುದ್ಧವಾಗಿ ಅವ್ರು ಇದು ಬರ್ಬೇಕಾದ್ರೆ ಆ ರೋಮನ್ಸ್ 6000 ಜನ ಕೈದಿನ ಅರೆಸ್ಟ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ ಕೆಪಿಯುವಿಂದ ರೋಮ್ ವರೆಗೂ 125 ಮೈಲಿ ರೋಡ್ ಇರುವಂತ ಆ ಕಡೆ ಈ ಕಡೆ ಏಕವಾಗಿ ಏನ್ ಮಾಡ್ತಾರೆ ಎಲ್ಲ ಈ ಒಂದು ಏನ್ರಿ ಸ್ಪಾರ್ಟಕಸ್ ಎಲ್ಲ ಸ್ಲೇವ್ಸ್ ಗಳನ್ನ ಈ ತರ ಕ್ರೂಸಿಫೈ ಮಾಡ್ಬಿಡ್ತಾರೆ. ಕ್ರೂಸಿಫೈ ಮಾಡ್ಬಿಟ್ಟು ಹಂಗೆ ದೇಹನ ಕೊಳೆಯೋದಿಕ್ಕೆ ಏನ್ ಮಾಡ್ತಾರೆ ಅಲ್ಲಿ ಬಿಟ್ಬಿಡ್ತಾರೆ. ಸೊ ಈ ರೀತಿ ನೋಡ್ಬೇಕ್ರೆ ಈ ಒಂದು ಕ್ರೂಸಿಫಿಕ್ಷನ್ ಈ ಒಂದು ಶಿಲ್ವೆ ಮಾಡ ಯಾರಪ್ಪ ದಂಡನೆಯಾಗಿ ವಿಧಿಸೋರು ರೋಮನ್ಸ್ ನೋಡ್ಬೇಕ್ರೆ ಎಲ್ಲ ಜನರು ವಿಧಿಸೋರು ಅದರ ಇದಕ್ಕೆ ಯಾರು ಎಕ್ಸೆಪ್ಷನ್ಸ್ ಇಲ್ಲ. ಹೆಂಗಸರು ಮಕ್ಕಳು ಗಂಡಸರು ಎಲ್ಲರದೇ ಮಾಡೋರು ಶಿಲ್ವೆಗೆ ಹಾಕೋರು. ಇವನ ಹೆಂಗಸರ ಶಿಲ್ವೆಗೆ ಹಾಕ್ಬೇಕಾದ್ರೆ ಫೇಸಿಂದ ಕ್ರಾಸ್ ಏನ್ ಮಾಡೋದು ಹಾಕ್ಬಿಟ್ಟು ಆ ಶಿಲ್ವೆಗೆ ಹಾಕ್ಬಿಟ್ಟು ಇದಕ್ಕೆ ಒಬ್ಬರೇ ಎಕ್ಸೆಪ್ಷನ್ಸ್ ಯಾರು ಅಂದ್ರೆ ಇಲ್ಲಿ ರೋಮನ್ ಸಿಟಿಸನ್. ರೋಮನ್ ಸಿಟಿಸನ್ ಬಿಟ್ರೆ ಪ್ರತಿಯೊಬ್ಬ ಮನುಷ್ಯನ ಮಾಡೋರು ಶಿಲ್ವೆಗೆ ಹಾಕ್ಬಿಡೋರು. ಏನಕ್ಕಪ್ಪ ಇಂಥ ಒಂದು ಗೌರವಾಗಿರೋ ಮರಣನ ಏನ್ ಕೊಡ್ಬೇಕಾಯ್ತು ಹೆಂಗಿರೋ ಶತ್ರುಗಳು ಹೆಂಗಿರೋ ಅಲ್ಟಿಮೇಟ್ ಏನ್ ಮಾಡ್ಬೇಕಾಯ್ತು ಮರಣನೆ ಮರಣಕ್ಕಿಂತ ದೊಡ್ಡದಾಗಿದ್ದ ಶಿಕ್ಷೆ ಯಾರಿಗೂ ಕೊಡಕ್ ಸಾಧ್ಯವಾಗ್ತಿರಲ್ಲ. ಯಾವ್ದೇ ರೀತಿ ಮರಣ ಕೊಟ್ರೆ ಆಗಿರೋದಲ್ಲ ಯಾಕಿಂತರ ಶಿಲ್ವೆ ಮರಣ ಕೊಡ್ತಾ ಇದ್ರು ಅಂತಂದ್ರೆ ಭಯ ಉತ್ಸರಿಕೆ. ಆ ಶಿಲ್ವೆ ಮರಣ ನೋಡಿದ ತಕ್ಷಣ ಮನುಷ್ಯನ್ಗೆ ಏನ್ ಭಯ ಆಗ್ಬೇಕು ಅಂತಂದ್ರೆ ರೋಮನ್ ಸಮಾಸಕ್ಕೆ ಬರೋದಕ್ಕೆ ಸಾಹಸತೆ ಏನ್ ಮಾಡ್ಬೇಕು ಯೋಚನೆ ಮಾಡ್ಬೇಕು. ಆತರ ಟೆರಿಬಲ್ ಆಗಿ ಟಾರ್ಚರ್ ಕೊಟ್ಟು ಏನ್ ಮಾಡೋದ ದೇವ್ದ ಶಿಲ್ವೆಗೆ ಸಾಯಿಸೋದಂತ ನೋಡ್ಬೇಕ್ರೆ ಆ ಒಂದು ಶಿಲ್ವೆ ಮರಣ ಅಂತ ಹೇಳ್ಬೇಕ್ರೆ ತುಂಬಾ ಒಂದು ಗೌರವ ಆಗಿರ ತುಂಬಾ ಕಠಿಣವಾಗಿರೋ ಒಂದು ಮರಣವಾಗಿತ್ತು ಅದರ. ಸೊ ಇದು ಯಾವಾಗ ಚೇಂಜ್ ಆಯ್ತು ಅಂತ ನೋಡ್ಬೇಕ್ರೆ ಕಾನ್ಸ್ಟ್ಯಾಂಟಿನ್ ರೋಮನ್ ಎಂಪರರ್ ಕಾನ್ಸ್ಟ್ಯಾಂಟಿನ್ ಏನ್ ಮಾಡ್ತಾ ಅಂದ್ರೆ ಒಂದಿನ ಯುದ್ಧಕ್ಕೆ ಹೋಗ್ಬೇಕ್ರೆ ಆ ಯುದ್ಧದಲ್ಲಿ ಒಂದು ದರ್ಶನ ನೋಡ್ತಾರೆ ಒಂದು ಶಿಲ್ವೆಯ ಒಂದು ದರ್ಶನ ನೋಡ್ತಾರೆ. ಆ ಶಿಲ್ವೆಯ ದರ್ಶನ ನೋಡಿದ ನಂತರ ಆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಏನಾಗ್ತಂದ್ರೆ ಆ ಯುದ್ಧದಲ್ಲಿ ಅವ್ರಿಗೆ ಜಯ ಬರ್ತಾರೆ. ಆ ಯುದ್ಧದ ಜಯ ಬಂದಿದ್ಮೇಲೆ ಅವ್ರಿಗೆ ಎನ್ಕ್ವೈರಿ ಮಾಡ್ತಾರೆ ಈ ಶಿಲ್ವೆ ಯಾರ್ದು ಅಂತ ನೋಡ್ಬೇಕಾದ್ರೆ ಕ್ರಿಶ್ಚಿಯನ್ಸ್ ಗಳಿಗೆ ಸಂಬಂಧಪಟ್ಟಿರ್ತ ಗೊತ್ತಾಗಿ ಏನ್ ಮಾಡ್ತಂದ್ರೆ ಅವ್ರು ಇಮಿಡಿಯೇಟ್ ಆಗಿ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆಗ್ಬಿಟ್ಟು ಅವತ್ತಿಂದ ಕ್ರೂಸಿಫಿಕ್ಷನ್ ಸ್ಟಾಪ್ ಮಾಡ್ಬಿಡ್ತಾರೆ. ಅವಾಗಿಂದ ಏನಾಯ್ತು ಅಂದ್ರೆ ಈ ಶಿಲ್ವೆ ಅಂತಂದ್ರೆ ಕ್ರೈಸ್ತವರಿಗೆ ಒಂದು ಚಿಹ್ನೆ ತರ ಏನಾಗುತ್ತೆ ನೋಡ್ಬೇಕ್ರೆ ಸಿನ್ಸ್ ದೆನ್ ದ ಕ್ರಾಸ್ ಈಸ್ ವರ್ಷಿಪ್ಡ್ ಅದರ ಒಂಥರ ಹೋಲಿ ಸೈನ್ ತರ ಆಗೋಯ್ತು. ಯಾರಿಗೆ ಅಂತಂದ್ರೆ ಎಲ್ಲ ಕ್ರೈಸ್ತವ್ರು ಯಾರು ನೋಡ್ಬೇಕ್ರೆ ಎಲ್ಲ ಸಭೆಗಳಲ್ಲಿ ಏನ್ರಿ ಈ ಶಿಲ್ವೆನ ಹಾಕಲಿಕ್ಕೆ ಏನ್ ಮಾಡೋದು ಶುರು ಮಾಡುದು. ಅಲ್ಲಿವರೆಗೂ ಶಿಲ್ವೆ ಅಂತಂದ್ರೆ ಹೆಂಗಿತ್ತು ಅಂದ್ರೆ ಒಂದು ಟೆರಿಬಲ್ ಏನ್ರಿ ಒಂದು ಭಯಂಕರವಾಗಿರುವಂತ ಮರಣದ ಒಂದು ಚಿಹ್ನೆ ಆಗಿತ್ತು ಅದರ. ಹಾಗೆ ಕತ್ತಲಿ ಬಿಡ್ತೀನಿ ಅಂತ ಸೋದರಿಸಿದ್ರೆ ಇವತ್ತು ಕ್ರೂಸಿಫಿಕ್ಷನ್ಸ್ ಇದೆಯಾ ಅಂತ ನೋಡ್ಬೇಕ್ರೆ ಎಸ್. ಇಂಡೋನೇಷ್ಯಾ ಮತ್ತೆ ಫಿಲಿಪೈನ್ಸ್ ಪಟ್ಟಣದಲ್ಲಿ ಅನೇಕ ಜನ ಕ್ರೈಸ್ತರು ಏನ್ರಿ ಗುಡ್ ಫ್ರೈಡೇ ಟೈಮ್ ಅಲ್ಲಿ ಏನ್ ಮಾಡ್ತಾರೆ ಯೇಸು ಕ್ರಿಸ್ತು ಯಾವ ತರ ಆಣಿ ಒರೆಸ್ಕೊಂಡು ಶಿಲ್ವೆ ಮೇಲೆ 6 ಗಂಟೆ ಕಾಲ ಇದ್ರು ಇದೇ ತರ ಸ್ಟೈಲೈಸ್ಡ್ ನೇಲ್ಸ್ ಗಳನ್ನ ಹಾಕೊಂಡು ಲಿಟ್ರಲ್ ಆಗಿ ಶಿಲ್ವೆ ಮೇಲೆ 6 ಗಂಟೆ ಕಾಲ ಏನ್ ಮಾಡ್ತಾರೆ ಇರೋದನ್ನ ನೋಡ್ತೀರಿ. ಅಂದ್ರೆ ಏನಕ್ಕೆ ಅಂದ್ರೆ ಏನಕ್ಕೆ ಮಾಡ್ತಾ ಅಂತಂದ್ರೆ ಯೇಸು ಕ್ರಿಸ್ತು ಮೈತನ ಒಂದು ಪ್ರೀತಿ ಯಾವ ತರ ಪ್ರೀತಿ ಇಟ್ಟಿದ್ದೀರಿ ಯಾವ ತರ ದೇವರ ಸಹಾಯ ಮಾಡಕ್ಕೆ ನಾವು ತಯಾರಾಗಿದ್ದೀರಿ ನನ್ನ ಪಶ್ಚಾತ್ತಾಪ ದೇವ್ರು ನೋಡ್ಲಿ ಅವನ ಪ್ರಾರ್ಥನೆಗಳ ಕೇಳೋದಿಕ್ಕೆ ಇದೊಂದು ಮಾರ್ಗ ಇದ್ರ ಮುಖಾಂತರ ಅತೀಶ್ವರ ದೇವ್ರ ಪ್ರಾರ್ಥನೆ ಕೇಳಿ ಅಂತಂದ್ಬಿಟ್ಟು ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅನೇಕ ಜನಗಳು ಕ್ರೈಸ್ತವ್ರು ಏನ್ ಮಾಡ್ತಾರೆ ಈ ತರ ಮಾಡೋದನ್ನ ನಾವು ನೋಡ್ತೀರಿ. ಅದರ ಅದೇ ಕರ್ತಲ್ಲಿ ಪ್ರೀತಿ ಅಂತ ಸೋದ್ರೆ ಈ ಶಿಲ್ವೆ ಮರಣ ನೋಡ್ಬೇಕ್ರೆ ಅಷ್ಟೊಂದು ಈಸಿ ಆಗಿರಂತ ಮರಣನೇ ಅಲ್ಲ. ಅಂದ್ರೆ ತುಂಬಾ ಪೇನ್ಫುಲ್ ಡೆತ್. ಒಬ್ಬ ಮನುಷ್ಯ ಶಿಲ್ವೆ ಯಾಕಂದ್ರೆ ಅವನು ಇಮ್ಮಿಡಿಯೇಟ್ ಸಾಯ್ತಾ ಇರ್ಲಿಲ್ಲ, ಹೆಚ್ಚು ಕಮ್ಮಿ 3-4 ದಿನ ಅಟ್ಲೀಸ್ಟ್ ಏನಾಗಬೇಕಾಯ್ತು ಶಿಲ್ವೆ ಮರಣದಲ್ಲಿ ಸಾಯೋದಕ್ಕೆ ಬೇಕಾಗಿತ್ತು. ಕೆಲವು ಜನ 9 ದಿನ ಕೂಡ ಬದುಕಿರೋ ರೆಕಾರ್ಡ್ಸ್ ಜೋಸೆಫ್ ಸೃಷ್ಟಿ ಬುಕ್ ಅಲ್ಲಿದೆ. ಅದಕ್ಕೆ ಆ ವ್ಯಕ್ತಿಗಳು ಆ ಶಿಲ್ವೆಲ್ ಹಾಕಿರೋ ವ್ಯಕ್ತಿಗಳು ಅತಿ ಶೀಘ್ರವಾಗಿ ಸಾಯಿಲಿ ಅಂತ ಏನ್ ಮಾಡೋದು ಅಂದ್ರೆ ಆ ಒಂದು ಖೈದಿಗಳಿಗೆ ಏನ್ ಮಾಡೋದು ಅಂದ್ರೆ ಆ ಮೊಂಡಿಕಾಯಿ ಚಿಕ್ಕನೆ ಮಾಡೋದು ಹೊಡ್ಬಿಡೋರು. ಅದರ ನಾವು ಬೈಬಲ್ ಓದ್ ಕೂಡ ಓದ್ರಿ ಅದರ ಆ ಇಬ್ರು ಕಂಡ್ರಗಳಿಗೆ ಏನ್ ಮಾಡುತ್ತೆ ಆ ಮೊಂಡಿಕಾಯಿ ಹೊಡಿಬೇಕಾದ್ರೆ ಹೇಳ್ತಾರ ಅವರು ಅತಿ ಶೀಘ್ರದಲ್ಲಿ ಸಾಯಿಲಿ ಅಂತ ಒಂದು ಅವಕಾಶ ಆಯ್ತಂತೆ. ಅದರ ಯೋಚನೆ ಮಾಡಿ ಅಂತೀನಿ ಶಿಲ್ವೆ ಒಂದು ತೂಕದಲ್ಲಿ ಆ ಭಾರದಲ್ಲಿ ಇರ್ಬೇಕಾದ್ರೆ ಆ ಫುಲ್ ಬಾಡಿ ವೇಟ್ ಯಾರ ಮೇಲೆ ಬೀಳ್ತಾ ಇತ್ತು ಅಂದ್ರೆ ಆ ಇರೋಂತ ಒಂದು ಅಬ್ಡಮನ್
ಮತ್ತೆ ಅವ್ರ ಕಾಲ್ಗಳು ಬಿಟ್ಟಾಯ್ತು. ಆ ಮಂಡಿ ಕಾಚಿ ಕುಡಿದ ತಕ್ಷಣ ಆ ಬಾಡಿ ವೇಗಲ್ಲಿ ಹಂಗೆ ಏನಾಗೋದು, ವಿಗ್ರಹ ಕೇಳಿ ಬಿಟ್ಟಿದೆ ಮನುಷ್ಯ ಶೀಘ್ರದಲ್ಲಿ ವೇಗವಾಗಿ ಸಾಯೋದಕ್ಕೆ ಒಂದು ಮಾರ್ಗ. ಇನ್ನ ಕೆಲವು ಜನ ಕೆಲವೊಂದು ಸಂದರ್ಭದಲ್ಲಿ ಏನ್ ಮಾಡೋದಂದ್ರೆ ಒಂದ್ ದೊಡ್ಡ ರಾಡ್ ತಗೊಂಡು ಏನ್ ಮಾಡುತ್ತೆ, ಇಲ್ಲಿ ಜೋರಾಗಿ ಎದೆ ತಗೊಂಡ್ ಬಿಡೋದಂತೆ. ಆ ಒಡೆದಿನ ಫೋರ್ಸ್ ಏನಾಗಂದ್ರೆ ಆ ರಿಪ್ ಕೇಜ್ ಬೋನ್ಸ್ ಎಲ್ಲ ಹಂಗೆ ಏನ್ರಿ ಚೆಸ್ಟ್ ಲಂಗ್ಸ್ ಒಡೆ ಎಲ್ಲ ಹೋಗ್ಬಿಟ್ಟು ಮನುಷ್ಯ ಶೀಘ್ರವಾಗಿ ಸಾಯೋದಕ್ಕೆ ಒಂದು ಮಾರ್ಗ ಅಂತೆ. ಇನ್ ಕೆಲವು ಜನಕ್ಕೆ ಏನ್ ಮಾಡೋದ್ರೆ ಶಿವೆ ಕೇಳೆ ಏನ್ರಿ ಭಯಂಕರ ಒಂದು ಹೊಗೆ ಹಾಕ್ಬಿಡೋದಂತೆ. ಆ ಹೊಗೆಯಿಂದ ಸಫೋಕೇಶನ್ ಆಗ್ಲಿ ಏನಾಗ್ಲಿ ಅವನು ಆ ನಳ್ಳಂತ ಸಾಯ್ಲಿ. ಇಲ್ಲ ಕೆಲವು ಜನಕ್ಕೆ ಈಟಿ ತೊಂದು ತೂಗ್ಬಿಡೋದಂತೆ, ಈ ಆ್ಯಂಗಲ್ ಕರೆಕ್ಟ್ ಆಗಿ ತೂಗಿದಾನೆ ಏನಾಗೋದ್ರೆ ಏನ್ರಿ ಲಿವರ್ ಲಂಗ್ಸ್ ಹಾರ್ಟ್ ಅಟ್ ಅ ಟೈಮ್ ಏನಾಗೋದು ಪಿ ಎಸ್ ಆಗ್ಬಿಡೋದು. ಆ ಒಂದು ವೇದನೆಯಲ್ಲಿ ಏನ್ರಿ ಸಾಯೋದಕ್ಕೆ ಬಿಡ್ತಾ ಇದ್ರು. ಏನಕ್ಕಪ್ಪ ಇಷ್ಟೊಂದು ಪ್ರೂವ್ ಆಗಿ ಈ ತರ ಸಾಯಿಸ್ಬೇಕಾಯ್ತು, ಹೆಂಗ್ರು ಮನುಷ್ಯನ ಸಿಲ್ವೆಲ್ ಹಾಕಿದಾಯ್ತು, ಇವತ್ತಿನ ಖಂಡಿತವಾಗ ನಾಳೆ ಸಾಯ್ತಾನೆ, ಯಾಕೆ ಇಷ್ಟೆಲ್ಲ ಚಿತ್ರ ಹಿಂಸೆ ಕೊಡ್ಬೇಕಾಯ್ತು ಸಾಯೋ ಟೈಮಲ್ಲೂ ಕೂಡ ಅಂತ ನೋಡ್ಬೇಕಾದ್ರೆ ರೋಮನ್ಸ್ ಅಲ್ಲಿ ಒಂದು ರೂಲ್ಸ್ ಇತ್ತು. ಯಾರು ಸಿಲ್ವೆಲ್ ಹಾಕ್ತಾರೋ, ಯಾರು ಸೈನಿಕರಿಗೆ ಜವಾಬ್ದಾರಿ ಕೊಟ್ಟಿದಾರೋ, ಆ ಸೈನಿಕರ ಜವಾಬ್ದಾರಿ ಏನಂತಂದ್ರೆ ಸಿಲ್ವೆಲ್ ಹಾಕಲ್ಪಟ್ಟಿರೋ ಮಂಚ ಸಾಯ ತನಕ ಯಾರ ಜವಾಬ್ದಾರಿ, ಈ ಸೈನಿಕರ ಜವಾಬ್ದಾರಿ. ಅಪ್ಪಿ ತಪ್ಪಿ ಶಿಲ್ವೆಲ್ ಹಾಕಿರೋರು ಬದುಕ್ಬಿಟ್ಟ ಅಂತಂದ್ರೆ ಯಾರು ಸೈನಿಕರಿಗೆ ಜವಾಬ್ದಾರಿ ಕೊಟ್ಟಿದ್ರು ಆ ಸೈನಿಕರು ನಿಮ್ ಮಾಡೋದು ಶಿಲ್ವೆ ಮೇಲೆ ಹಾಕ್ಬಿಡೋದು. ಅದಕ್ಕೆ ನೋಡ್ಬೇಕ್ರೆ ರೋಮನ್ಸ್ ಈ ವಿಚಾರದಲ್ಲಿ ಕೇರ್ಲೆಸ್ ಆಗಿ ಇರಲಿಲ್ಲ. ಎಷ್ಟು ಕೇರ್ಫುಲ್ ಆಗಿದ್ರು ಅಂದ್ರೆ ಯಾವುದೇ ಕಾರಣಕ್ಕೂ ಆ ಕಲ್ಪಿಟ್ ಅನ್ನ ಬಿಡ್ದು ಕಂಪಿಸ್ಕೊ ಮಾಡ್ದು ಅಂತಂದ್ಬಿಟ್ಟು ಇಷ್ಟೊಂದು ಭಯಂಕರ ಅಂತ ರೀತಿಯಲ್ಲಿ ಭಯಂಕರ ಟಾರ್ಚರ್ ಕೊಟ್ಟೆ ಬಿಡೋದನ್ನ ಅದು ಸಾಯಿಸೋದು. ಅದು ಮಾತ್ರ ಅಲ್ಲ ಏನ್ರಿ ಇಂಥ ಶಿಲ್ವೆಯಲ್ಲಿ ಮರಣನ ಯಾರು ಕೊಡೋದಂದ್ರೆ ತುಂಬಾ ವರ್ಸ್ಟ್ ಆಫ್ ದ ಕ್ರಿಮಿನಲ್ಸ್ ಅಲ್ಲ ಅಂತವ್ರು ಮಾತ್ರ ಮಾಡೋದು ಶಿಲ್ವೆ ಮರಣನ ವಿಧಿಸೋದು. ಅದರಿಂದ ಶಿಲ್ವೆ ಮರಣ ಯಾರಿಗೋ ಬಂತು ಅಂತಂದ್ರೆ ಅವರು ಶವನ ಸಂಸ್ಕಾರ ಮಾಡೋದಕ್ಕೆ ಅವ್ರ ಊರಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಗೆ ಚೆನ್ನಾಗಿ ಗೊತ್ತು ಯೇಸು ಕ್ರಿಸ್ತ ಸತ್ತಿದ ಮೇಲೆ ಯೇಸು ಕ್ರಿಸ್ತನ ಶವ ಸಂಸ್ಕಾರ ಮಾಡೋದಕ್ಕೋಸ್ಕರ ಅಂತಂದ್ಬಿಟ್ಟು ಅವರು ಯಾರನ್ನ ಪರ್ಮಿಷನ್ ಕೇಳಕ್ ಹೋಗ್ತಾರೆ, ಪಿಲಾತನ ಪರ್ಮಿಷನ್ ಕೇಳ್ತಾರೆ. ಪಿಲಾತು ಏನ್ರಿ ಫಸ್ಟ್ ಡೇ ಅವ್ರಿಗೆ ಯೇಸು ಕ್ರಿಸ್ತ ಮೇಲೆ ಒಳ್ಳೆ ಮನಸ್ಸಿರೋದ್ರಿಂದ ಪಿಲಾತ್ ಏನ್ ಮಾಡ್ತಾರೆ ಪರ್ಮಿಷನ್ ಕೊಡ್ತಾರೆ. ಸಾಮಾನ್ಯವಾಗಿ ಪರ್ಮಿಷನ್ ಕೊಡ್ತಾ ಇಲ್ಲ, ಆ ಬಾಡಿನ ಇಳಿಸಿದ್ಮೇಲೆ ಅದನ್ನ ನಾಯಿಗಳಿಗೆ ಮಾಡೋರು ಹಾಕ್ಬಿಡೋರು, ಗೆಹನಾಗಿ ಏನ್ ಮಾಡೋರು ಅದನ್ನ ಹಾಕ್ಬಿಡೋರು. ಅಂದ್ರೆ ಯೇಸು ಕ್ರಿಸ್ತ ಮೇಲೆ ಕನಿಕರ ಇಟ್ಟಿರೋದ್ರಿಂದ ಯೇಸು ಕ್ರಿಸ್ತಗೆ ಏನ್ ಮಾಡ್ತಾರೆ ಯೋಸೆಫ್ ಆರಾಮಿಂದ ಬಂದ ದೇಹ ಕೇಳ್ಬೇಕಾದ್ರೆ ಆ ದೇಹ ಏನ್ ಮಾಡ್ತಾರೆ ಅವ್ರಿಗೆ ಅವರು ಬದಿಸ್ಕೊಡ್ತಾರೆ. ಅದಕ್ಕೆ ಕತ್ತಲೆ ಪ್ರೀತಿ ಅಂತ ಸೋದ್ರೆ ಶಿಲ್ವೆ ಅಂತ ನೋಡ್ಬೇಕಾದ್ರೆ ಅನೇಕ ವಿಧವಾದಂತಹ ಒಂದು ಶಿಲ್ವೆಗಳಿದೆ. ಅದ ಗ್ರೀಕ್ ಕ್ರಾಸ್ ಈ ಪ್ಲಸ್ ಟೈಪ್ ಅಲ್ಲಿರೋ ಕ್ರಾಸ್ ಕೇಳಿದ್ರೆ ಗ್ರೀಕ್ ಕ್ರಾಸ್ ಅಂತ ಹೇಳ್ತಾರೆ. ಇನ್ನೊಂದು ಟಿ ಟೈಪ್ ಕ್ರಾಸ್ ಅಂತ ಹೇಳ್ತಾರೆ ಅಥವಾ ಸೇಂಟ್ ಆಂಥೋನಿಸ್ ಕ್ರಾಸ್ ಅದರ. ಇನ್ನೊಂದಿದೆ ಎಕ್ಸ್ ಟೈಪ್ ಕ್ರಾಸ್ ಅಂದ್ರೆ ಸೇಂಟ್ ಆಂಡ್ರ್ಯೂಸ್ ಕ್ರಾಸ್ ಅಂತ. ಯಾಕಂತಂದ್ರೆ ಈ ಒಂದು ಸೇಂಟ್ ಆಂಡ್ರ್ಯೂನ ಈ ಒಂದು ಕ್ರಾಸ್ ಅಲ್ಲಿ ಈ ಟೈಪ್ ಅಲ್ಲಿ ಮಾಡುತ್ತೆ ಅವರು ಎಕ್ಸ್ ಟೈಪ್ ಅಲ್ಲಿ ಕ್ರೂಸಿಫೈ ಮಾಡುತ್ತೆ ಅವ್ರಿಗೆ ಏನು ಎಕ್ಸ್ ಟೈಪ್ ಕ್ರಾಸ್ ಅಥವಾ ಸೇಂಟ್ ಆಂಡ್ರ್ಯೂಸ್ ಕ್ರಾಸ್ ಅಂತ ಅಂದ್ಬಿಟ್ಟು ಹೆಸರು. ಆದ್ರೆ ಯೇಸು ಕ್ರಿಸ್ತನ ಯಾವ ಶಿಲ್ವೆಯಲ್ಲಿ ಹೊಡೆದು ಸಾಯಿಸೋದು ಅಂತ ನೋಡ್ಬೇಕಾದ್ರೆ ಅದ್ರ ಹೆಸರು ಲ್ಯಾಟಿನ್ ಕ್ರಾಸ್. ಏನಕ್ಕೆ ಲ್ಯಾಟಿನ್ ಕ್ರಾಸ್ ಅಂತ ಕರಿತಾ ಇದ್ರು ಅಂತ ನೋಡ್ಬೇಕ್ರೆ ಆ ಕಾಲದಲ್ಲಿ ಏನ್ರಿ ಯಾರೋ ಒಬ್ಬರ ಕಲ್ಪಿಟ್ನ ಅಂದ್ರೆ ಒಂದು ಕೈಗಿನ ಶಿಲ್ವೆಲ್ ಆಗ್ತಾ ಇತ್ತು ಅಂತಂದ್ರೆ ಆ ಒಂದು ಕೈಗಿ ಏನ್ ಕೊಟ್ಟು ಏನು ಒಂದು ಕೆಲಸ ಮಾಡಿದ್ದ ಅವನ ಒಂದು ದುಷ್ಕರ್ಮಿಗಳನ್ನ ಅವನ ಕೆಲಸಗಳಿ ಮಾಡಂತೆ ಒಂದು ಪ್ಲೇಟ್ ಅಲ್ಲಿ ಬಂದ್ಬಿಟ್ಟು ಏನು ಬೋರ್ಡ್ ಅಲ್ಲಿ ಬಂದ್ಬಿಟ್ಟು ಮಾಡಂತೆ ಶಿಲ್ವೆ ಮೇಲೆ ಹಾಕೊಂಡ ಅಂದ್ರೆ ಅವನ್ ಮಾಡಿದಂತ ಒಂದು ಏನ್ರಿ ಬಂದು ಏನ್ ಪಾಪ ಏನ್ ತಪ್ಪಿಕೊಂಡಿದ್ದ ಅಂತ ಮುಟ್ಟೆ ಮಾಡುತ್ತೆ ಅವನು ಬೋರ್ಡ್ ಅಲ್ಲಿ ಬರ್ದಾಕ್ತಂತೆ. ಇದನ್ನ ಯಾವ ಲ್ಯಾಂಗ್ವೇಜ್ ಅಲ್ಲಿ ಬರ್ದಾಕ್ರು ಅಂತ ನೋಡ್ಬೇಕ್ರೆ ನಾವು ಸತ್ಯವೇದಲ್ಲಿ ಓದ್ತಾರೆ ಮೂರು ಭಾಷೆಯಲ್ಲಿ ಬರ್ತಕ್ಕಂಥ ಭಾಷೆ ಹೀಬ್ರೂ ಗ್ರೀಕ್ ಅಂಡ್ ಲ್ಯಾಟಿನ್. ಯಾಕೆ ಮೂರು ಭಾಷೆಯಲ್ಲಿ ಬರಿಬೇಕಾಯ್ತು ಅಂತ ನೋಡ್ಬೇಕಾದ್ರೆ ಏನ್ರಿ ಆ ಕಾಲದಲ್ಲಿ ಅಂತ ಮೂರು ಲ್ಯಾಂಗ್ವೇಜ್ಗಳು ಲೋಕಲ್ ಲ್ಯಾಂಗ್ವೇಜ್ ನ್ಯಾಷನಲ್ ಲ್ಯಾಂಗ್ವೇಜ್ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್. ಆ ಕಾಲದಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಯಾವ್ದಾದ್ರೆ ಯಹೂದಿಯರ ನಡುವೆ ಇದ್ದಂತ ಹೆಬ್ರಿಯ ಅನ್ನೋ ಒಂದು ಭಾಷೆ ರೋಮನ್ ಯೂಸ್ ಮಾಡಿದಂತ ಒಂದು ಭಾಷೆ ಯಾವ್ದು ನೋಡ್ಬೇಕಾದ್ರೆ ಲ್ಯಾಟಿನ್. ಇಂಟರ್ನ್ಯಾಷನಲ್ ವರ್ಲ್ಡ್ ಓವರ್ ಅವಾಗ ಇದ್ದಂತ ಫೇಮಸ್ ಫಿಲಾಸಫರ್ಸ್ ತುಂಬಾ ನಾಲೆಜ್ ಅಲ್ಲಿ ಪೀಪಲ್ ಯಾರಂದ್ರೆ ಗ್ರೀಕ್ಸ್. ಅದಕ್ಕೆ ನೋಡ್ಬೇಕಾದ್ರೆ ಮೂರು ಭಾಷೆಗಳು ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ಒಂದು ಪಾಪ ಅವ್ರು ಮಾಡಿದಂತ ದೋಷ ಏನು ಅಂತ ನೋಡ್ತಾರೆ ಅಲ್ಲಿ ಬರ್ದಾಕ್ತಾರೆ. ಅದರ ಇವಾಗ ಕೂಡ ಪೊಲೀಸ್ ಸ್ಟೇಷನ್ ಅರೆಸ್ಟ್ ಮಾಡ್ಕೊಂಡ್ರೆ ಕೇಸ್ ಫೈಲ್ ಮಾಡ್ಬೇಕು ಏನ್ ಮಾಡ್ತಾರೆ ಸ್ಲೇಟ್ ಇಟ್ಕೊಂಡ್ಬಿಟ್ಟು ಫೋಟೋ ತೆಗೆದಾಕ್ತಾರೆ. ಅದ್ರಲ್ಲೇ ಅಂತಾರೆ ಇಂಥ ಸೆಕ್ಷನ್ ಇಂಥ ಕೆಜಿ ಹೆಸರು ಅವನ ಪಾಪ ಏನು ಅಂತ ಬರ್ದಾಕ ರೀತಿಯಲ್ಲಿ ಯೇಸು ಕ್ರಿಸ್ತ ಮಾಡಿದಂತ ಕ್ರೈಮ್ ಏನು ಅಂತ ಹೇಳ್ಬಿಟ್ರು ಶಿಲ್ವೆ ಮೇಲೆ ಹಾಕಿದ್ರು. ಅದೇ ನೋಡ್ಬೇಕಾದ್ರೆ ಕತ್ತಲೆ ಪ್ರೀತಿ ಅಂತ ಸೋದರ ಸೋದರೆ ಆ ಒಂದು ಬೋರ್ಡ್ ಅಲ್ಲಿ ಏನಪ್ಪ ಬರ್ದಿದ್ರು ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ ಐ ಎನ್ ಆರ್ ಐ ಬರ್ದಿದ್ರು ಅಂತ. ಅದರ ಅದು ಆಕ್ಚುಲಿ ಐ ಎನ್ ಆರ್ ಐ ಅಲ್ಲ ಅದೇನ್ರಿ ಜೆ ಎನ್ ಆರ್ ಐ. ಅಂದ್ರೆ ಅದು ನೋಡೋದಕ್ಕೆ ಹೆಂಗ್ ಕಾಣಿಸ್ತಂದ್ರೆ ಐ ಎನ್ ಆರ್ ಐ ಅಂತ ಕಾಣಿಸ್ತಾರೆ. ಏನಪ್ಪ ಇದು ಜೆ ಎನ್ ಆರ್ ಐ ಅಂತಂದ್ರೆ ಜೀಸಸ್ ನಜರೇನಸ್ ರೆಕ್ಸ್ ಜುಡರಾಮ್
ಅಂತ ಅಂದ್ರೆ ಯೇಸು ಕ್ರಿಸ್ತ ಯೂದರ ರಾಜ ಇದೇ ಅವ್ರು ಮಾಡಿದಂತ ಕ್ರೈಮ್. ಈ ಒಂದು ಕ್ರೈಮ್ ನ ತೆಗೆದ ಮಾಡ್ತಾರೆ ಅವ್ರಿಗೆ ಹಾಕ್ಬಿಟ್ಟು ಮೂರು ಭಾಷೆಯಲ್ಲಿ ಮಾಡ್ತಾರೆ ಬರ್ದಾಕ್ರೆ. ಇವಾಗ ಕೂಡ ನೋಡ್ಬೇಕ್ರೆ ನಮ್ಮ ಒಂದು ಇದ್ರಲ್ಲಿ ಕೂಡ ಇದೆ ಮೂರು ಲ್ಯಾಂಗ್ವೇಜಸ್ ಗಳಿದೆ ನಮ್ಮ ಟ್ರೈನ್ ಸ್ಟೇಷನ್ ಅಲ್ಲಿ ನೋಡ್ಬೋದು. ಲೋಕಲ್ ಲೋಕಲ್ ಅಂದ್ರೆ ಕರ್ನಾಟಕ ಟ್ರೈನ್ ಹೊಡೆದ್ರೆ ಕನ್ನಡ ಲ್ಯಾಂಗ್ವೇಜ್ ಇರ್ತದೆ, ನ್ಯಾಷನಲ್ ಲ್ಯಾಂಗ್ವೇಜ್ ಹಿಂದಿ ಅನೌನ್ಸ್ಮೆಂಟ್ ಮಾಡ್ತಾರೆ, ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆದ್ರೆ ಇಂಗ್ಲೀಷ್ ಕೂಡ ಅನೌನ್ಸ್ ಮಾಡ್ತಾರೆ. ಈ ತರ ಏನಾದ್ರೆ ಯೇಸು ಕ್ರಿಸ್ತ ಮಾಡಿದ ಕ್ರೈಮ್ನ ಮೂರು ಭಾಷೆಯಲ್ಲಿ ಬರ್ಬಿಟ್ಟು ಏನ್ ಮಾಡ್ತಾರೆ ಅವ್ರ ತಲೆ ಮೇಲೆ ಅಂತ ಒಂದು ಬೋರ್ಡ್ ಅಲ್ಲಿ ಮಾಡ್ತಾರೆ ಅವ್ರು ಬರ್ದಾಕ್ತಾರೆ. ಹಾಗೆ ಕರ್ತಾಲೆ ಪ್ರೀತಿಯಂತ ಸೋದರ್ಸ್ ಅಂದ್ರೆ ಯಹೂದಿಯರಿಗೆ ಎಲ್ಲ ಅಧಿಕಾರ ಇತ್ತು ಅಲ್ರ, ಆದ್ರೆ ಒಂದೇ ಒಂದು ಅಧಿಕಾರ ಇರ್ಲಿಲ್ಲ. ಏನಂತಂದ್ರೆ ಒಬ್ಬ ಮನುಷ್ಯನ ಮರಣ ಕಟ್ಟಬೇಕು ಅಂತಂದ್ರೆ ಈ ಅಧಿಕಾರ ಯಹೂದಿಯರ ಹತ್ರ ಇರ್ಲಿಲ್ಲ. ಈ ಅಧಿಕಾರ ಯಾರ ಹತ್ರ ಮಾತ್ರ ಇತ್ತು ಅಂತ ನೋಡ್ಬೇಕ್ರೆ ರೋಮ್ ಜನಗಳ ಹತ್ರ ಮಾತ್ರ ಇತ್ತು. ಅದು ನೋಡ್ಬೇಕ್ರೆ ಯಾರೋ ಒಬ್ಬ ಯಹೂದಿಯನು ಅವರ ಧರ್ಮಶಾಸ್ತ್ರದ ಪ್ರಕಾರ ಇರ್ಲಿ ಅಥವಾ ಯಾವ್ದೇ ಪ್ರಕಾರ ಇರ್ಲಿ ಒಬ್ಬ ವ್ಯಕ್ತಿನ ಸಾಯಿಸ್ಬೇಕು ಅಂತಂದ್ರೆ ಅವ್ರಿಗೆ ಯಾರು ಪರ್ಮಿಷನ್ ಬೇಕಾಯ್ತು? ರೋಮನ್ಸ್ ಪರ್ಮಿಷನ್ ಬೇಕಾಯ್ತು. ಅದು ನೋಡ್ಬೇಕ್ರೆ ಈ ಒಂದು ಏನ್ರಿ ಯಹೂದ್ಯರು ಫರಿಸಿಯರು ಸದಸ್ಯರು ಯೇಸು ಕ್ರಿಸ್ತನ ಎಲ್ಲ ಅರೆಸ್ಟ್ ಮಾಡ್ಬಿಟ್ಟು ಯಾರ ಹತ್ರ ಕರ್ಕೊಂಡು ಹೋಗ್ತಾರೆ ಶಿಲ್ಬೆ ಹಾಕಲಿಕ್ಕೆ ಅಂತ ನೋಡ್ಬೇಕ್ರೆ ಪಿಲಾತ್ ಹತ್ರ ಏನ್ ಮಾಡ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಪಿಲಾತ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಪಿಲಾತ್ ಹತ್ರ ಪರ್ಮಿಷನ್ ಇಸ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ ಅದ್ರ ಶಿಲ್ಬೆ ಹಾಕೋದಿಕ್ಕೆ ಏನ್ ಮಾಡ್ತಾರೆ ಅವ್ರು ಬ್ರ್ಯಾಂಡ್ ಮಾಡ್ತಾರೆ. ಅಂದ್ರ ಈ ರೋಮನ್ಸ್ ಗಳು ಹೆಂಗಿದ್ರು ಅಂತಂದ್ರೆ ಯಾವುದೇ ವ್ಯಕ್ತಿನ ಶಿಲ್ಬೆ ಹಾಕೋದಕ್ಕಿಂತ ಮುಂಚೆ ಏನ್ ಮಾಡೋದಂತೆ ಎನ್ಕ್ವೈರಿ ಮಾಡೋರು, ಆಮೇಲೆ ಪ್ರಿಪೇರ್ ಮಾಡೋದಂತೆ. ಅಂದ್ರೆ ಒಬ್ಬ ಕೈದಿನ ಸಿದ್ಧಪಡಿಸೋರು ಶಿಲ್ಬೆ ಸಾಯೋದಕ್ಕಿಂತ ಮುಂಚೆ ಆ ಕೈದಿಗಳನ್ನ ಸಿದ್ಧಪಡಿಸಿದ ನಂತರನೇ ಅವ್ರು ಏನ್ ಮಾಡೋರು ಶಿಲ್ಬೆಗೆ ಹಾಕೋರು. ಯಾವ ತರ ಸಿದ್ಧಪಡಿಸೋರು ಅಂತಂದ್ರೆ ಅವ್ರಿಗೆ ಏನ್ ಮಾಡೋದ್ರೆ ಚಾವಟಿ ಏಟ್ ಕೊಡೋದಂತೆ. ಯಾವ್ದ್ರಲ್ಲಿ ಚಾವಟಿ ಏಟ್ ಕೊಡೋರು ಅಂತ ನೋಡ್ಬೇಕ್ರೆ ಅದಕ್ಕೆ ರೋಮನ್ಸ್ ಅದಕ್ಕೆ ಸಿಗುತ್ತೆ ರೋಮನ್ ಫ್ಲಾಗ್ರಮ್ ಅಂತಂದ್ರೆ ಅಂದ್ರೆ ಅದ್ ಹೆಸರಂತೆ. ಆ ಫ್ಲಾಗ್ರಮ್ ಅಲ್ಲಿ ಏನ್ ಮಾಡೋದಂದ್ರೆ ಈ ಒಂದು ಚಾವಟಿ ಏಟ್ ಯಾರು ಕೊಡೋರಂತೆ ಈ ಕೈದಿಗಳಿಗೆ ಕೊಡೋದಂತೆ. ಅಂದ್ರೆ ಅದಕ್ಕೆ ಯಾವ ತರ ಚಾವಟಿ ಯೂಸ್ ಮಾಡೋರು ಅಂತಂದ್ರೆ ಅದಕ್ಕೇನ ಹೆಸರಂದ್ರೆ ದ ಕ್ಯಾಟ್ ಆಫ್ ನೈನ್ ಟೈಲ್ಸ್ ಅಂತ ಹೇಳ್ತಾರೆ. ಇವಾಗ ಬೆಕ್ಕುಗೆ ಬಾಲ ಇದೆ ನೋಡಿ, ಆ ತರದ ಒಂದು ಚಾವಟಿಗೆ ಒಂಬತ್ತು ಸ್ಟ್ಯಾಂಡ್ ಗಳೇನಾಗತ್ತೆ ಲೆದರ್ ಸ್ಟ್ಯಾಂಡ್ ಗಳು ಇರೋ ಅಂತಂದ್ರ ಈ ಒಂಬತ್ತು ಲೆದರ್ ಸ್ಟ್ಯಾಂಡ್ ಅಲ್ಲಿ ಏನೇನ್ ಇರ್ತಾ ಇತ್ತು ಅಂತ ಅಂದ್ರೆ ಮುಂದೆ ತುದಿಯಲ್ಲಿ ಏನಂದ್ರೆ ಈ ಕಬ್ಬಿಣದ ಸ್ಪೈಕ್ಸ್ ಏನ್ ಮಾಡೋದಂತೆ ಹಾಕೊಡುತ್ತೆ. ಅಂದ್ರ ಕಬ್ಬಿಣ ಸ್ಪೈಕ್ಸ್ ಚೂಪಾಗಿರೋಂತ ಸ್ಪೈಕ್ಸ್ ಕಡಿಯ ಒಂದು ಉಗುರು ಏನ ಮೆಟಲ್ ಬಾಲ್ಸ್ ಆಮೇಲೆ ಕಬ್ಬಿಣದ ತುಂಡುಗಳು ಏನ್ ಮಾಡೋದಂತೆ ಇದನ್ನ ಹಾಕೊಡಂತೆ. ಇದನ್ನ ಹಾಕ್ಬಿಟ್ಟು ಏನ್ ಮಾಡೋದಂತೆ ಆ ಒಂದು ಪನಿಷ್ಮೆಂಟ್ ಯಾರು ಕೊಡೋದಂತಂದ್ರೆ ಆ ಒಂದು ಕೈದಿಗೆ ಏನ್ ಮಾಡುತ್ತೆ ಅವ್ರಿಗೆ ಶಿಕ್ಷೆ ಕೊಡೋದಂತೆ. ಹೆಂಗೆ ಹೊಡಿತಾ ಇದ್ರು ಅಂತಂದ್ರೆ 40 ಚಡಿ ಏಟಂತೆ. ಏನ್ರಿ ಅಪೋಸ್ಟಲ್ ಪೌಲ್ ಹೇಳ್ಬೇಕಲ್ಲ, ನಾನು ರೋಮನ್ ಹತ್ರ ಸರ್ಕಾರದ ಹತ್ರ ಏಟ್ ತಿಂದೀನಿ, ಎಷ್ಟು ತಿಂದಿದ್ದೀನಿ, 40 ಒಂದು ಕಮ್ಮಿ. ಯಹೂದ್ಯರು ಎಂತ ಮರ್ಸಿಫುಲ್ ಅಂತಂದ್ರೆ 40 ಕೊಡೋದಕ್ಕೆ ಒಂದು ಡಿಸ್ಕೌಂಟ್ ಕೊಟ್ಬಿಡೋದು. ಅದಕ್ಕೆ ಹೇಳ್ತಾರೆ ಗ್ರೇಸ್ ಅಂತ. ಆದ್ರೆ ರೋಮನ್ಸ್ ಹತ್ರ ಅಲ್ಲ, ನೋ ಗ್ರೇಸ್. 40 ಡಿಸೈಡ್ ಮಾಡಿರೋ ಮನುಷ್ಯ ಸತ್ರು ಸರಿ, 40 ಏನ್ ಮಾಡೋರು ಬಾರ್ಸ ಕೊಟ್ಟಿರಿ. ಒಂದು ಚಳಿ ಏಟ್ ಬಿದ್ದಿದ ತಕ್ಷಣ ಆ 4 ಸ್ಟ್ಯಾಂಡ್ ಇಂದ ಬರೆ ಬರೋದು ನೋಡ್ರಿ ಅಂತೀನಿ. ಫಸ್ಟ್ ಏನಾಗುತ್ತೆ, ಫಸ್ಟ್ ಬರೆ ಬರೋದು, ನೆಕ್ಸ್ಟ್ ಚರ್ಮ ಏನಾಗೋದು ಸುಡ್ದೋದು, ನೆಕ್ಸ್ಟ್ ಏನಾಗುತ್ತೆ ಒಳ್ಳೆ ಅಂತ ಮಸಲ್ಸ್ ಏನಾಗೋದು ಸಿಕ್ಕಾಪಟ್ಟೆ ಟೆರಿಬಲ್ ಏನಾಗೋದು ಒಂದು ಪೇನ್ ಆಗೋದು. ಅಂದ್ರೆ ಅದೇ ನೋಡ್ಬೇಕ್ರೆ 40 ಚಳಿ ಏಟ್ ಕೊಡ್ಬೇಕ್ರೆ ಕೆಲವು ಜನ ಏನಾಗೋದು ಅದಕ್ಕೆ ಸುಸ್ತಾಗಿ ಸತ್ತೋಗ್ಬಿಡೋರು. ಇನ್ನ ಆಕ್ಚುಲಿ ಅದು ಆ ಒಂದು ಚಳಿ ಏಟ್ಗಳನ್ನ ಕೊಡ್ಬೇಕ್ರೆ ಕಂಬಕ್ಕೆ ಏನ್ ಮಾಡೋದು ಹಿಂಗೆ ಮೇಲೆ ಹಿಂಗ್ ಕಟ್ಬಿಡೋರು, ಈ ಮೇಲೆ ಹಿಂಗೆ ಕಂಬ ಕಟ್ಬಿಟ್ಟ ಅಂತಂದ್ರೆ ಆ ಮನುಷ್ಯ ಯಾವುದೇ ರೀತಿ ಏನ್ ಮಾಡೋಕ್ಕಾಗಲ್ಲ, ತನ್ನ ದೇಹನ ಮೂವ್ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಇಷ್ಟೊಂದು ದುಪ್ಪರಾಗಿರೋಂಥ ಕಂಬ ಆಲ್ಮೋಸ್ಟ್ ಹಗ್ ಮಾಡೋ ರೀತಿಯಲ್ಲಿ ಕೈನೇ ಮಾಡೋದಕ್ಕೆ ಲಾಕ್ ಮಾಡೋರು. ಆ ಮನುಷ್ಯ ಎಲ್ಲೂ ಅಲ್ಲಾಡಕ್ ಆಗ್ತಾ ಇರಲ್ಲ. ಹೆಂಗೆ ಹೊಡೆಯೋರು ಅಂತಂದ್ರೆ ಇಬ್ರು ರೋಮನ್ ಸೋಲ್ಜರ್ಸ್ ಇಟ್ಕೊಂಡು ಚಾನ್ಸ್ ತಗೊಂಡು ಒಬ್ಬರ ಮೇಲೆ ಒಬ್ರು ಪೈಪೋಟಿಯಿಂದ ವಿತೌಟ್ ಎನಿ ಗ್ರೇಸ್ ಒಂದೇ ಒಂದು ಕ್ಷಣ ಕೂಡ ರೆಸ್ಟ್ ಕೊಡಿದ್ರಾ ಏನ್ ಮಾಡೋದಂತೆ ಬಿಡೋದಂತಲ್ಲ. ಅದಕ್ಕೆ ರೋಮನ್ಸ್ಗೆ ಫಸ್ಟ್ ಆಫ್ ಆಲ್ ಯಹೂದಿಯರ್ ಕಂಡ್ರೆ ಏನಾಗ್ತಾ ಇರಲ್ಲ, ಆಗ್ತಾ ಭಯಂಕರ ದ್ವೇಷ ಇರೋರು. ಯಾಕೆಂದ್ರೆ ಅವಾಗವಾಗ ಬಂದ್ಬಿಟ್ಟು ರೋಮನ್ಸ್ಗಳು ಏನ್ ಮಾಡೋದು ಅಂತಂದ್ರೆ ರೋಮನ್ಸ್ ನಡುವೆ ಯಹೂದಿಯರು ಬಂದು ಗಲಾಟೆಗಳು ಮಾಡೋರು. ಅದಕ್ಕೆ ಯಹೂದಿಯರನ್ನ ಸಿಕ್ಕದೆ ಸಾಕು ಏನ್ ಮಾಡೋರು ಸಖತ್ತಾಗಿ ಬರ್ಸೋ ನೋಡ್ರಿ ಇದ್ವಿ. ಅದರ ಎಷ್ಟೋ ಕೈದಿಗಳಿಗೆ ಬರ್ಸಿರ್ತಾರೆ. ಆದ್ರೆ ಅವತ್ತಿನ ದಿನ ಏನಾಯ್ತು ಅಂದ್ರೆ ಒಂದು ವಿಶೇಷವಾಗಿರೋ ಕೈದಿ ಬಂದ್ರು. ಯಾಕಂದ್ರೆ ನಮ್ಮ ರಕ್ಷಕನ ಪ್ರಭು ಬೇರೆ ಕೈದಿಗಳಿಗೆಲ್ಲ ಇದ್ರ ಒಳ್ಳೆದ್ರೆ 4-5 ಚಳಿ ಗಂಟೆಗಳಿಗೆ ಏನ್ ಮಾಡ್ತಾರೆ ಹರ್ಚ್ಕೊಂಡ್ಬಿಡ್ತಾರೆ, ಸ್ವಾಮಿ ಬಿಟ್ಬಿಡಿ ನಮ್ ಇನ್ನೊಂದ್ಸತಿ ಮಾಡಲ್ಲ ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ತಾರೆ. ಆದ್ರೆ ಯೇಸು ಕ್ರಿಸ್ತ ಏನ್ ಮಾಡಂತೆ ಒಂದೇ ಒಂದು ಮಾತು ಮಾತಾಡಿಲ್ಲ. ನಾವು ಯೆಶಾಯ 53 ಓದ್ತೀರಿ, ವೇದ್ಯಸ್ಥಾನಕ್ಕೆ ಒರೆಯಲ್ಪಟ್ಟಂತ ಕುರಿಯಂತೆ ಹೆಂಗಿದಂತೆ ಮೌನವಾಗಿದ್ರು ಬಾಯಿ ತೆರಿಲಿ ಅಂತ. ಈ ಮೌನವಾಗಿದ್ದು ಬಾಯಿ ತೆರೆದೇ ಇರ್ಬೇಕಾದ್ರೆ ರೋಮನ್ಸ್ಕಿಂತ ಎಷ್ಟು ದ್ವೇಷ ಎಷ್ಟು ಕೋಪ ಬಂದಿರ್ತಾನೆ
ಇಷ್ಟೆಲ್ಲ ಹೊಡಿತಾ ಇದ್ದೀನಿ ಈ ಮಂಚ ಸುಮ್ಮನೆ ಅವನಲ್ಲ, ಹಂಗ ನಾನ್ ಗ್ರೇಟ ಇವನ್ ಗ್ರೇಟ್ ಅಂತ ಏನ್ ಮಾಡ್ತಾರೆ, ತೀರಾ ಕೋಪ ಅನ್ನಲ್ಲ ಯಾರ ಮೇಲೆ ಹಾಕಿರ್ತಾರೆ ಅಂದ್ರೆ ಯೇಸು ಕ್ರಿಸ್ತನ ಮೇಲೆ ಹಾಕ್ತಾರೆ. ಯೇಸು ಕ್ರಿಸ್ತನ ಭಯಂಕರ ಕೋಪ ಹಾಕಿ ಸಖತ್ತಾಗಿ ಏನ್ ಮಾಡ್ತಾರೆ ಅವ್ರು ಹೊಡೆದಿರ್ತಾರೆ. ಅಂದ್ರೆ ಹಾಗೆ ರೋಮನ್ಸ್ ಏನ್ ಹೇಳ್ತಾರೆ ಅಂತಂದ್ರೆ, ಹೊಡೆದಿರಂತ ಕ್ರೀಡೆಗಳಿಗೆ ಹಂಗೆ ಬಿಡ್ತಾ ಇರುವಂತೆ. ಇದೆಲ್ಲ ಮುಗಿದ್ಮೇಲೆ ಅಲ್ಲಿ ಉಪ್ಪಿಟ್ಕೊಂಡಿರಂತೆ, ಗಾಯ ಮೇಲೆ ಉಪ್ಪು ಹಾಕಿದ್ರೆ ಹೆಂಗಿರ್ತಾರೆ, ಆ ಗಾಯ ಮೇಲೆ ಏನ್ ಮಾಡೋದು ಉಪ್ಪು ಹಾಕೋದಂತ. ಈ ತರ ಏನ್ ಮಾಡೋದು ಯೇಸು ಕ್ರಿಸ್ತನ ಬಾಸೊಂಡೆಗಳು ಹೊಡ್ಕೊಂಡು ಅಂತಂದ್ರ, ನಾವ್ ಹೇಳ್ಬೋದು ಬ್ರದರ್ ಈ ತರ ಎಲ್ಲ ಒಡೆಯಕ್ ಸಾಧ್ಯನಾ, ಈ ತರ ಹಿಂಗ್ ಮಾಡತ್ನ ಅಂತರ ಮನುಷ್ಯ ಒಬ್ಬ ಮನುಷ್ಯ ಹಿಂಗ್ ಮಾಡ್ತಾನ ಅಂದ್ರೆ, ಎಸ್ ಬೈಬಲ್ ಅಲ್ಲಿ ಪ್ರಾಫಸಿನೇ ಇದೆ. ಓದಿದ್ದೀನಿ ಕೀರ್ತನೆ 129:3 Psalms 129:3
ಆಡು ಓಡಾಡಿರ್ಬೋದು. ಅದರ ಆದ್ರೆ ಆ ಒಂದು ದಿನ ಎಷ್ಟು ಕಷ್ಟವಾಯಿತು ಅಂತಂದ್ರೆ, ಆ ಶಾರ್ಟ್ ಡಿಸ್ಟೆನ್ಸ್ ನಾಟ್ ಈವನ್ 2 kilometers ನ ಕವರ್ ಮಾಡೋಕ್ಕೆ ಈವನ್ 3 ಗಂಟೆ ಕೂಡ ತುಂಬಾ ಕಷ್ಟವಾಗಿತ್ತು. ಅಂದ್ರೆ ಯಾಕೆ ನೋಡ್ಬೇಕ್ರೆ, ಆ ಶಿಲ್ಬೇನ ಇತ್ತು ಅಷ್ಟೊಂದು ಭಾರವಾಗಿತ್ತು. ಅದಕ್ಕೆ ನೋಡ್ಬೇಕ್ರೆ ಯೇಸು ಕ್ರಿಸ್ತನು ಪರಿಪೂರ್ಣ ಅಂತ ಮನುಷ್ಯ, ಪರಿಪೂರ್ಣ ಆಗಿರುತ್ತ ಮನುಷ್ಯ ಅಂದ್ರೆ ಹೆಚ್ಚು ಕಮ್ಮಿ 6 ಅಡಿ ಏನಾಗಿರ್ತಾರೆ ಇರ್ತಾರೆ. 6 ಅಡಿ ಅಂತಂದ್ರೆ ಅವರ ದೇಹದ ತೂಕ ಹೆಚ್ಚು ಕಮ್ಮಿ ಏನಾದ್ರೆ 85 kg ಇರಬೇಕು. 85 kg ಒಬ್ಬ ಮನುಷ್ಯನ ಒಬ್ಬ ತೂಕ ಇರೋಂತ ವ್ಯಕ್ತಿನ ಶಿಲ್ಬೇಲಿ ಹಾಕ್ಬೇಕು ಅಂದ್ರೆ ಆ ಶಿಲ್ಬೆ ಹೈಟ್ ಡೆಫಿನೆಟ್ ಆಗಿ ಏನಾಗಿರ್ಬೇಕು ಅಂದ್ರೆ ಅಟ್ಲೀಸ್ಟ್ ಮಿನಿಮಮ್ 15 feet ಅಂತ ಏನಾಗಿರ್ಬೇಕು ಇದ್ದೇ ಇರಬೇಕು. ಓಕೆ, 6 ಒಂದು ಅಡಿ ಇರೋಂತ ವ್ಯಕ್ತಿ ಶಿಲ್ಬೆ ಹಾಕ್ಬೇಕು ಅಂತಂದ್ರೆ ಅವ್ರ ಮೇಲೆ ಒಂದು ಬೋರ್ಡ್ ಹಾಕ್ಬೇಕು ಅಂದ್ರೆ ಅದು ಖಂಡಿತವಾಗಿ 1.5 ಅಡಿ ಇರಬೇಕು. ಅಂತ ಒಂದು ಭಾರವಾಗಿದ್ದ ವ್ಯಕ್ತಿಯ ಒಂದು ಶಿಲ್ಬೆ ಅದ್ರ ಮಣ್ಣಲ್ಲಿ ಉಳ್ಬೇಕು ಅಂತಂದ್ರೆ ಅದು ಖಂಡಿತವಾಗ ಅಟ್ಲೀಸ್ಟ್ ಭೂಮಿ ಒಳಗಡೆ ಒಂದು 3 to 4 feet ಏನಾಗ್ಬೇಕು ಹೋಗ್ಬೇಕು. ಅಂದ್ರೆ ಲೆಕ್ಕ ಹಾಕೊಂಡ ಅಂತಂದ್ರೆ ಈ ಒಂದು ಯೇಸು ಕ್ರಿಸ್ತನಿಗೆ ಹಾಕಿರೋಂತ ಒಂದು ಶಿಲ್ಬೆ ಹೆಚ್ಚು ಕಮ್ಮಿ 16 feet ಏನಾಗಿರ್ಬೇಕು ಇದ್ದಿರ್ಬೇಕು. ಅದು ಮಾತ್ರ ಥಿಕ್ನೆಸ್ ನೋಡ್ಬೇಕ್ರೆ 1/2 ಅಡಿ ಮಿನಿಮಮ್ ಏನಾಗಿದ್ದಾರೆ ಒಂದು ಥಿಕ್ನೆಸ್ ಇರ್ತಾರೆ. ಅಂದ್ರೆ ಇವಾಗ ಮನೆಗೆ ವಸ್ತಿರ್ತಾರೆ ನೋಡಿ, ಅದಕ್ಕೆ ಹಳೆ ಕಾಲ ಹಾಕಂತ ವಸ್ತುತ್ತರ ಆತ ಬಂದ್ರೆ ಇಲ್ಲ ರೈಲ್ವೆ ಟ್ರಾಫಿಕ್ ಹಾಕಂತ ಅಲ್ಲಿಗೆ ನೋಡಿದ್ರಿ, ಆತರ ಒಂದು ಥಿಕ್ನೆಸ್ ಏನಾಗಿರ್ಬೇಕು ಆ ಒಂದು ವುಡನ್ ಲಾಗ್ ಇರ್ಬೇಕು. ಅದಕ್ಕೆ ಆ ಒಂದು ಶಿಲ್ಬೆ ಎಷ್ಟಪ್ಪ ತೂಕ ಇತ್ತು ಅಂತಂದ್ರೆ ಹೆಚ್ಚು ಕಮ್ಮಿ ಅಂದ್ರೆ 35-45 kg. ಯೋಚನೆ ಮಾಡ್ರಿ ಇದ್ದೀನಿ, ಯೇಸು ಕ್ರಿಸ್ತನ್ ಬೆನ್ನೆಲ್ಲ ಏನ್ಬಿಟ್ರೆ ಉತ್ತುತ್ತಾ ಏನ್ ಮಾಡ್ರೆ ಉಳ್ಬಿಟ್ಟವ್ರೆ. ಅಂತ ಒಂದು ಗೌರವಾಗಿರೋಂತ ಒಂದು ನೋವಲ್ಲಿ ಏನ್ರೆ ಇಷ್ಟೊಂದು ಭಾರವಾಗಿರುವಂತ ಶಿಲ್ಬೆನ ಯೇಸು ಕ್ರಿಸ್ತು ಎತ್ಕೊಂಡು ಹೋಗ್ಬೇಕಾದ್ರೆ ಯೇಸು ಕ್ರಿಸ್ತಿಗೆ ಏನಾಯ್ತು ಅದನ್ನ ಆಗ್ಲೇ ಇಲ್ಲ. ಅವತ್ತು ಯೇಸು ಕ್ರಿಸ್ತು ಯಾವತ್ತೂ ಟಯರ್ಡ್ ಆಗಿದೆ ಅಂತ ಬೈಬಲ್ ಎಲ್ಲೂ ರೆಕಾರ್ಡ್ ಇಲ್ಲ ನಮ್ಗೆ. ಆದ್ರೆ ಯೇಸು ಕ್ರಿಸ್ತು ಎಷ್ಟು ಹೆಲ್ತಿ ಆಗಿದ್ರು ಅಂತಂದ್ರೆ 40 ದಿನ ಉಪವಾಸ ಮಾಡಿದ್ರೆ ಏನ್ ಮಾಡಿದ್ರೆ ವಾಪಸ್ ಅಲ್ಲಿ ಸ್ಟಾಕ್ ಆಗಿದ್ದಾರೆ. 3,000 ಜನ 4,000 ಜನಕ್ಕೆ ಊಟ ಕೊಡ್ಬೇಕಾದ್ರೆ 3 ದಿನ ಉಪವಾಸ ಇದೆ ಅಂತ ಬೈಬಲ್ ಆಗಿದೆ. ಆದ್ರೆ ಯಾವತ್ತು ಯೇಸು ಕ್ರಿಸ್ತು ಏನಾಗಿಲ್ಲ, ಟಯರ್ಡ್ ಆಗಿ ಬಿದ್ದಿದ್ದೇ ಇಲ್ಲ. ಆದ್ರೆ ಆವತ್ತಿನ ದಿನ ಏನಾಯ್ತು ಅಂದ್ರೆ ಯೇಸು ಕ್ರಿಸ್ತನ ಕೈಲಿ ಆ ಶಿಲ್ಬೆ ಎತ್ಕೊಂಡು ಹೋಗಕ್ಕೆ ಆಗಲಿಲ್ಲ. ಯಾಕಂದ್ರೆ ಅವ್ರಿಗಿದ್ದಂತ ಒಂದು ಶಿಲ್ಬೆಯ ಒಂದು ಕಷ್ಟ ಸಂಕಟ ಏನಾಗಿತ್ತು ಅಷ್ಟೊಂದಾಗಿತ್ತು ಅಂದ್ರೆ ಏನ್ರೆ ಅವ್ರು ಬಿದ್ದೋಗ್ಬಿಟ್ರು. ಅದಕ್ಕೆ ಅವ್ರು ಸಹಾಯ ಮಾಡಕ್ಕೆ ಏನ್ ಮಾಡ್ತಾರೆ, ಶಿಮೋನ್ ಅಂತ ಒಬ್ಬ ವ್ಯಕ್ತಿ ಏನ್ ಮಾಡ್ತಾರೆ ಅಲ್ಲಿ ಕರ್ಕೊಂಡ್ಬರ್ತಾರೆ. ಅದರ ಕರ್ಕೊಂಡ್ಬಂದಿದ ನಂತರ ಆ ಗೊಲ್ವಂತ ಮುಂಬಂತ ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಲ್ಲಿ ಅವ್ರ ಕೈಗಳಿಗೆ ಒಂದು ಹಾಡಿನ ಹೊಡಿತಾರೆ. ಅದರ ಸಾಮಾನ್ಯವಾಗಿ ಎಲ್ಲರಿಗಿನ ಅಭಿಪ್ರಾಯ ಅಂತಂದ್ರೆ ಯೇಸು ಕ್ರಿಸ್ತನಿಗೆ ಏನ್ ಮಾಡೋದು ಈ ಒಂದು ಸ್ಥಳದಲ್ಲಿ ಒಂದು ಹಾಡಿನ ಹೊಡೆದ್ರು ಅಂತಂದ್ರ ಆಕ್ಚುಲಿ ಮನುಷ್ಯನ ಅನಾಟಮಿ ನೋಡ್ಬೇಕ್ರೆ ಈ ಒಂದು ಹ್ಯಾಂಡ್ ಅನಾಟಮಿ ನೋಡ್ಬೇಕ್ರೆ ಹೆಂಗಿದೆ ಅಂತಂದ್ರೆ ಆಕ್ಚುಲಿ ಈ ತರ ಒಂದು ಮೂಳೆಗಳೇನಾಗಿದೆ ನಮ್ಮ ದೇಹದಲ್ಲಿ ಇದೆ. ಈ ಒಂದು ಸ್ಥಳದಲ್ಲಿ ಏನಾರೋ ಒಂದು ಮೂಳೆ ಇರೋಂತ ಸ್ಥಳದಲ್ಲಿ ಒಂದು ಆಣಿ ಹೊಡೆದ ಅಂತಂದ್ರೆ ಆ ವ್ಯಕ್ತಿ ಶಿಲ್ಬೆ ಮೇಲೆ ಇದ್ದ ಅಂತಂದ್ರೆ ಏನಾಗ್ತದೆ ಅಂತಂದ್ರೆ ಶಿಲ್ಬೆ ಮೇಲೆ ಆ ವ್ಯಕ್ತಿ ಇರೋ ಒಂದು ಪಕ್ಷದಲ್ಲಿ ಆ ಮನುಷ್ಯ ಏನಾರೋ 80 kg ಇದ್ದ ಅಂತಂದ್ರೆ ಆ 80 kg ಸಂಪೂರ್ಣವಾದಂತ ಫೋರ್ಸ್ ಫುಲ್ ವೇಟ್ ಯಾರ ಮೇಲೆ ಬೀಳ್ತಾ ಅಂದ್ರೆ ಈ ಒಂದು ಕೈಗಳ ಮೇಲೆ ಆಗ್ತಾರೆ ಅಲ್ಲಿ ಬೀಳ್ತಾರೆ. ಅಂದ್ರೆ 2 ಕೈಗಳಿರೋದ್ರಿಂದ 2 ಕೈಗಳು ಈಕ್ವಲ್ 80 kg ಫೋರ್ಸ್ ಏನಾಗ್ತಾರೆ ಬೀಳ್ತಾರೆ. ಅಂದ್ರೆ 80 kg ಫೋರ್ಸ್ ಬಿದ್ದಾದ್ರೆ 160 kg ಫೋರ್ಸ್ ಈ ಕೈ ಮೇಲೆ ಬಿದ್ದ ಏನಾಗ್ತದೆ ಅಂತಂದ್ರೆ ಎಂತ ಬಲವಾಗಿರೋಂತ ಒಂದು ಮನುಷ್ಯನೇ ಇರಲಿ ಇಮ್ನೆಂಟ್ ಆಗಿ ಏನಾಗ್ತಾರೆ ಟೆಂಡನ್ಸ್ ಮಸಲ್ಸ್ ಎಲ್ಲ ಟೇರ್ ಆಗಿ ಏನಾಗ್ತದೆ ಅಂದ್ರೆ ಆ ಮನುಷ್ಯ ಶಿಲ್ಬೆಯಿಂದ ಕೆಡನೆ ಬಿದ್ದೋಗ್ಬಿಡ್ತಾನೆ. ಅದಕ್ಕೆ ಖಂಡಿತವಾಗೂ ಯೇಸು ಕ್ರಿಸ್ತನಿಗೆ ಒಂದು ಆಣಿ ಹೊಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೇನಪ್ಪ ಹೊಡೆದಿರ್ಬೇಕು ಅಂತ ನೋಡಿದ್ರೆ ಖಂಡಿತವಾಗೂ ಯೇಸು ಕ್ರಿಸ್ತನಿಗೆ ಏನ್ ಮಾಡ್ತಾರೆ ಹುಳಿನ ಹೊಡೆಯುತ್ತೆ ಟೆಂಟ್ ಹೊಡಿದ ನೋಡಿ ಆ ಹುಳಿ ಏನ್ ಮಾಡ್ತಾರೆ ಯೇಸು ಕ್ರಿಸ್ತನಿಗೆ ಹೊಡೆಯುತ್ತಾರೆ ಮಿನಿಮಮ್ 1 ಅಡಿ ಉದ್ದ ಇರೋಂತ ಹುಳಿ. ಅದರ ಎಲ್ಲಪ್ಪ ಹೊಡೆದಿರ್ತಾರೆ ಅಂತ ನೋಡಿದ್ರೆ ಈ ಸ್ಥಳಕ್ಕೆ ಹೊಡೆದಿರ್ತಾರೆ ಅಂತಂದ್ರೆ ಖಂಡಿತವಾಗೂ ಇಲ್ಲ. ಈ ಒಂದು ಸ್ಥಳಕ್ಕೆ ಹೊಡೆದ ಅಂತಂದ್ರೆ ಏನ್ರಿ ಹುಳಿ ಹೊಡೆದ ಅಂತಂದ್ರೆ ಏನಾಗ್ತಾರೆ ಅಂತಂದ್ರೆ ಆ ಇಮ್ಮಿಡಿಯೇಟ್ ಆಗಿ ಚರ್ಮ ಟೇರ್ ಆಗಿ ಹಾಕ್ತಾರೆ ದೇಹನ ಕೆಡನೆ ಬಿದ್ದೋಗ್ಬಿಡ್ತಾರೆ. ಅದರ ಹಂಗಾರೆ ಏನ್ ಹೊಡೆದಿರ್ಬೇಕು ಅಂತ ಎಲ್ಲಿ ನೋಡ್ತಿರ್ಬೇಕು ಅಂತಂದ್ರೆ ದ ಪ್ಲೇಸ್ ಆಫ್ ಡಿಸ್ಟಾರ್ಟ್ ಅಂತ ಹೇಳ್ತಾರೆ. ಯಾವ ಸ್ಥಳ ಅಂದ್ರೆ ಈ ಸ್ಥಳ ನೋಡಿ ನಮ್ಗೆಲ್ಲ ಮುಟ್ಬೇಕು ನೋಡಿ ಇಲ್ಲಿ ಫೀಲ್ ಮಾಡಿರ್ತೀನಿ. ಅದರ ಇಲ್ಲಿ ಸಾಫ್ಟ್ ಆಗಿರೋ ಕಾರ್ತಾರ ಇದೆ ನಮಗೆ. ಅದರ ಡಾಕ್ಟರ್ ಪಲ್ಸ್ ಚೆಕ್ ಮಾಡ್ತಾರೆ ಗೊತ್ತಾ ಆ ಜಾಗದಲ್ಲಿ ಅಂತಾರೆ 2 bone ನಡುವೆ ಗ್ಯಾಪ್ ಇರುತ್ತೆ ಅಲ್ಲಿ ಹೊಡೆದ ಅಂದ್ರೆ ಲಾಕ್ ಆಗ್ಬಿಡ್ತಾರೆ ಏನೇ ಮಾಡಿದ್ರು ಕೀಳಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಜಾಗದಲ್ಲಿ ಏನ್ ಮಾಡ್ತಾರೆ ಯೇಸು ಕ್ರಿಸ್ತನಿಗೆ ಹುಳಿ ಏನ್ ಮಾಡ್ತಾರೆ ಅದು ಹೊಡೆದಿರ್ತಾರೆ. ಅದ್ರ ಹಂಗೆ ಹೊಡ್ಬೇಕ್ರೆ ಈ ಒಂದು ಇದ್ರಲ್ಲಿ ಹೆಂಗಿರ್ತದೆ ಆಕ್ಚುಲಿ ಈ ಒಂದು ಮೂಳೆಗಳ ಮೇಲೆ ಮಾಂಸಖಂಡ ಏನಾಗಿದೆ ನಮ್ಗೆ ಅಲ್ಲಿ ತುಂಬಿಕೊಂಡಿರ್ತದೆ. ಅದರ ಈ ಒಂದು ಮಾಂಸಖಂಡದ ಕೆಳಗಡೆ ಇರೋದು ಏನು ಅಂದ್ರೆ ನಮ್ಗೆ ನರಗಳು. ಅದರ ಈ ಒಂದು ನರಗಳೇನಾಗಿದೆ ಈ ತರ ಹೋಗ್ತಾರೆ ಯೇಸು ಕ್ರಿಸ್ತನಿಗೆ ಯಾವ ಜಾಗದಲ್ಲಿ ಹುಳಿ ಹೊಡೆದ್ರು ಅಂತಂದ್ರೆ ಅದು ಮುಖ್ಯವಾದ ನರ ಹೋಗ್ತಾರಂತೆ. ಆ ನರಕ್ಕೆ ಏನಿಸುತ್ತೆ ಮೀಡಿಯನ್ ನರ್ವ್ ಅಂತ ಇದು ಏನಾಗ್ತದೆ ಈ ಮೀಡಿಯನ್ ನರ್ವ್
ಇನ್ನೊಂದು ಹೇಳ್ತಾರೆ ಈ ತರ ಒಂದು ನರ್ವು ಡೈರೆಕ್ಟ್ ಆಗಿ ಹಾರ್ಟಿಗೆ ಏನಾಗಿದೆ ಕರೆಕ್ಟ್ ಆಗಿದೆ ಅಂತ ನೋಡ್ಬೇಕಾದ್ರೆ ಎಂಗೇಜ್ಮೆಂಟ್ ರಿಂಗ್ ಹಾಕೊಂಡು ಬಿಟ್ಟರೆ ಮತ್ತೆ ಈ ಫಿಂಗರ್ ಹಾಕೊಂಡು ಏನಕ್ಕೆ ಅಂದ್ರೆ ಡೈರೆಕ್ಟ್ ಆಗಿ ಹಾರ್ಟ್ ಕರೆಕ್ಟ್ ಆಗಿದೆ ನಮ್ಮ ಹೇಳ್ತಾರೆ ನಮ್ಮ ಉಡುಪಿ ಅಂತ ವೈಫ್ ತುಂಬಾ ನಮ್ಗೆ ಹಾರ್ಟ್ ಕ್ಲೋಸ್ ಆಗಿದೆ ಅಂತ ಒಳಗೆ ಏಟ್ ಹೆಂಗಿದ್ರೆ ಅಂದ್ರೆ ನರ ಕೊಡದ ತಕ್ಷಣ ಏನ್ರಿ ಆ ನರ ಪಂಚರ್ ಆಗಿದ ತಕ್ಷಣ ಯೇಸು ಕ್ರಿಸ್ತನಿಗೆ ಏನ್ರಿ ಒಂದು ಲೈಟ್ನಿಂಗ್ ಶಾಕ್ ಕೊಟ್ಟಿರ್ತ ನೋಡಿದ್ದೀನಿ ಬ್ರೈನ್ಗೆ ಹೆಂಗೆ ಹೇಳ್ತಾರೆ ಬ್ರೈನ್ ಹ್ಯಾಂಡ್ರೇಜ್ ಆಗ ರೀತಿ ಅಂತಿದ್ರೆ ಅದರ ಇದು ನಮ್ಮ ಡೈರೆಕ್ಟ್ ಅರ್ಥ ಮಾಡ್ಕೊಬೇಕಂದ್ರೆ ನೋಡ್ರಿ ನಮ್ಮೆಲ್ಲರಿಗೂ ಇದೊಂದು ಮೂಳೆ ಇದೆ ಅದರ ಈ ಮೂಳೆಯಲ್ಲಿ ಒಂದು ಬೈ ಮಿಸ್ಟೇಕ್ ಆಗಿ ಟಚ್ ಮಾಡಿದ್ರೆ ಒಂದು ಕರೆಂಟ್ ಹೊಡೆದು ನೋಡಿದ್ದೀನಿ ಅದರ ಇದೇ ಫೀಲಿಂಗ್ ಅದರ ಒಂದು ಕ್ಷಣ ಬರೋಂತ ಒಂದು ಟಚ್ಗೆ ಆ ಕರೆಂಟ್ ನಾವೇನ್ ಮಾಡೋಕ್ಕಾಗಲ್ಲ ಸಹಿಸ್ಕೊಡೋಕ್ಕಾಗಲ್ಲ ಇಮ್ಮಿಡಿಯೇಟ್ ಹೆಂಗೆ ರೇಟ್ ಆಗ್ಬಿಡ್ತೀವಿ ನಮ್ಗೆ ಗೊತ್ತಿರ್ತೀವಿ ನೆಗೆಟಿವ್ ಆಗಿ ರೇಟ್ ಆಗ್ಬಿಡ್ತೀರಿ ಯೇಸು ಕ್ರಿಸ್ತನಿಗೆ ಗೊತ್ತಿಟ್ಕೊಂಡು ಗೊತ್ತಿಟ್ಕೊಂಡು ಎರಡು ಕೈಗಳಿಗೆ ಹಿಂಗೆ ಹಿಡ್ಕೊಂಡು ಈ ಜಾಗದ ಒಂದು ಉಳಿ ಹೊಡೆದಿರ್ಬೇಕಾದ್ರೆ ಹೆಂಗೆ ಕರೆಂಟ್ ಹೊಡೆದಿರ್ತಾನೆ ಅಂತ ಯೇಸು ಕ್ರಿಸ್ತನಿಗೆ ಭಯಂಕರ ಟೆರಿಬಲ್ ನೀವು ಹೇಳ್ಬೋದು ಬದಲ್ ಇದು ಕೈ ಅಲ್ವಲ್ಲ ಬದಲ್ ಇದು ಹ್ಯಾಂಡ್ ಅಲ್ವಲ್ಲ ಅಂತ ಹೇಳಿ ಇದು ವೃಷ್ಟ ಅಲ್ವಾ ಅಂತ ಹೇಳಿದ್ರೆ ಹಳೆ ಕಾಲದಲ್ಲಿ ಏನ್ ಮಾಡೋದಂದ್ರೆ ಈ ಒಂದು ಏನಂದ್ರೆ ಹ್ಯಾಂಡ್ ಮತ್ತೆ ಈ ಒಂದು ಪಾಮ್ ಈ ವೃಷ್ಟ ಮತ್ತೆ ಪಾಮ್ ಇದೆಲ್ಲ ಎರಡೂ ಏನ್ ಮಾಡುತ್ತೆ ಕೈ ಅಂತ ಏನ್ ಮಾಡೋದು ಕರಿಯೋದ್ರ ಬಗ್ಗೆ ಏಷ್ಯಾ 53 ಅಧ್ಯಾಯದಲ್ಲಿ ಒಂದರ ನಾವು ಯಹೋವನ ಬಾಹುವು ಯಾರಿಗೆ ಗೋಚರವಾಯಿತು ಅಂಟು ದ ಹೂಮ್ ದ ಆರ್ಮ್ ಆಫ್ ದ ಲಾರ್ಡ್ ಇಸ್ ರಿವೀಲ್ಡ್ ಅಂತ ಹೇಳ್ತಾರೆ ಅಂಟು ಹೂಮ್ ದ ಹ್ಯಾಂಡ್ ಆಫ್ ದ ಲಾರ್ಡ್ ಇಸ್ ರಿವೀಲ್ಡ್ ಅಂತ ಹ್ಯಾಂಡ್ಸ್ ಅಂದ್ರೆ ಹಳೆ ಕಾಲದಲ್ಲಿ ಇಲ್ಲಿಂದ ಇವಾಗ ಏನ್ ಮಾಡುತ್ತೆ ಅದ್ರೆ ಕೈ ಅಂತಾನೆ ಮಾಡೋದು ಕರಿಯರು ಕರ್ತನ ಪ್ರೀತಿ ಅಂತ ಸೋದರ ಸೋದರೆ ಆ ಒಂದು ಟೆರಿಬಲ್ ಪೇನ್ ಯಾರಿಗಿತ್ತು ಅಂದ್ರೆ ಯೇಸು ಕ್ರಿಸ್ತನಿಗಿತ್ತು ಇಂದ ಕಾಲದಲ್ಲಿ ಏನ್ ಮಾಡೋದಂತಾನೆ ಕಾಲ್ ಮೇಲೆ ಕಾಲ್ ಇಟ್ಬಿಟ್ಟು ಏನ್ ಮಾಡೋದಂತೆ ಅಲ್ಲಿ ಅಲ್ಲಿ ಶಿಲ್ಪೆಗೆ ಹಾಕಿದ್ರು ಅಂತ ಅಂದ್ರೆ ಆಚೆ ನೋಡ್ಬೇಕ್ರೆ ಇಲ್ಲಿ ನೋಡ್ಬೇಕ್ರೆ ನಮ್ಗೆ ಕಾಲಿಗೆ ಇಲ್ಲಿ ರೆಸ್ಟಿಂಗ್ ತರ ಅಂತ ಒಂದು ಒಂದು ಸ್ಲ್ಯಾಂಟ್ ಆಗಿರೋ ಇದ್ಕೊಂಡಿರೋ ಇದೆ ಸಪೋರ್ಟ್ ಆಕ್ಚುಲಿ ಒರಿಜಿನಲ್ ಆಗಿ ನೋಡ್ಬೇಕ್ರೆ ನಾವು ತೆಗೆದು ಹೋದಂದ್ರೆ ಎಲ್ಲೂ ಈ ತರ ಕಲ್ಪಿಸ್ಟ್ಗಳಿಗೆ ಆ ಸಪೋರ್ಟ್ ಕೊಟ್ಟಿರೋದಿಲ್ಲ ಸೊ ಮೋಸ್ಟ್ಲಿ ಪಿಲಾತ್ಗೆ ಯೇಸು ಕ್ರಿಸ್ತನ್ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇರೋದ್ರಿಂದ ಪಿಲಾತ್ ಏನ್ ಮಾಡಿರ್ಬೋದು ಅಂತಂದ್ರೆ ಯೇಸು ಕ್ರಿಸ್ತನ್ಗೆ ಅವನೇನಂತ ಪ್ಲಾಟ್ಫಾರ್ಮ್ ತರ ಮಾಡಿಸಿರ್ತಾರೆ ಅಂತಂದ್ರೆ ಇದ್ರೂ ಸರಿ ಅಂತ ಒಂದು ಜಾಗದಲ್ಲಿ ಒಂದು ಆಣಿ ಓಡಿಸ್ಕೋಬೇಕು ಅಂತ ಹೇಳ್ರಿ ತುಂಬಾ ಒಂದು ಕಷ್ಟವಾದಂತ ಕೆಲಸನೇ ಅಂದ್ರ ನೋಡಿ ಈ ತರ ಒಂದು ಏನಂದ್ರೆ ಒಂದು ನರ ಹೋಗ್ತದೆ ಪೆರಿಯೋನಿಯಲ್ ನರ್ವ್ ಅಂತ ಹೇಳ್ತಾರೆ ಈ ಪೆರಿಯೋನಿಯಲ್ ನರ್ವ್ ಅಂತ ಏನಂತಂದ್ರೆ ಈ ಕಾಲಿಗೆ ಸ್ಟ್ರೆಂತ್ ಕೊಡೋಂತ ನರ್ವಂತೆ ನಾವು ಕೆಲವೊಂದ್ಸರಿ ಕೂತ್ಕೊಂಡಾಗ ನಾವು ಎದ್ದೊಳಕ್ಕಿಲ್ಲ ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ ಏಕಂದ್ರೆ ದೇಹ ಜುಮ್ಮ ತಿರ್ಕೊಂಡ್ಬಿಡ್ತಾರೆ ಏನಕ್ಕೆ ಅಂದ್ರೆ ಆ ಪೆರಿಯೋನಿಯಲ್ ನರ್ವ್ ಮೇಲೆ ಅಧಿಕವಾಗಿ ಪ್ರೆಷರ್ ಬಿದ್ದಾವಾಗ ಏನ್ರಿ ಆ ಕಾಲಿಗೆ ಏನಿರಲ್ಲ ಬಲ ಇರೋದಿಲ್ಲ ಆ ಜಾಗಕ್ಕೆ ಒಂದು ಆಣಿಯು ತೋಣ ಒಂದು ಉಳಿ ಹೊಡೆದಾಗ ಹಿಂಗಿರ್ತದೆ ಅದರ ಯೇಸು ಕ್ರಿಸ್ತನಿಗೆ ಏನಾಗಿತ್ತು ಇಮ್ಮಿಡಿಯೇಟ್ಗೆ ಅಂದ್ರೆ ಎಂತ ಬಾಡಿಗೆ ಏನಾಗ್ಬಿಟ್ಟು ಹಂಗೆ ಹಂಗೆ ಶಿವನಿಗೆ ಏನಾಗ್ತಾರೆ ಅವ್ರಿಗೆ ಅವ್ರಿಗೆ ಶಿವನಾಗಿರ್ತಾರೆ ಅದರ ಅದೇ ಕರ್ತನಲ್ಲಿ ಪ್ರೀತಿ ಅಂತ ಸೋದರ ಸೋದರೆ ಈ ರೀತಿ ಯೇಸು ಕ್ರಿಸ್ತು ಏನ್ ಮಾಡೋದಂತಂದ್ರೆ ಶಿಲ್ವೆ ಮೇಲೆ ಮಾಡೋದು ಆರು ಗಂಟೆ ಕಾಲ ಇದ್ರು ಆರು ಗಂಟೆ ಕಾಲ ಶಿಲ್ವೆ ಮೇಲೆ ಇರ್ಬೇಕಂದ್ರೆ ಈ ಶಿಲ್ವೆನ ಯಾವ ತರ ಹೊಡೆದಿದ್ರು ಅಂತ ನೋಡ್ಬೇಕ್ರೆ ಏನ್ರಿ ಸ್ಟ್ರೈಟ್ ಆಗಿ ಏನ್ಬಿಡ್ತು ಹಂಗೆ ಭೂಮಿಗೆ ಎರೆಕ್ಟ್ ಮಾಡ್ಬಿಟ್ಟಿದ್ರು ಏನ್ರಿ ಶಿಲ್ವೆನ ಸ್ವಲ್ಪ ಸ್ಲ್ಯಾಂಟ್ ಆಗಿ ಹಿಂದಕ್ಕೆ ಭಾಗ ರೀತಿಯಲ್ಲಿ ಹಾಕಿದ್ರೆ ಏನಾಗಿರೋದು ಸ್ವಲ್ಪ ಕಂಫರ್ಟಬಲ್ ಇರ್ತಾ ಇತ್ತು ಅಲ್ಲ ನೋಡಿ ಹಿಂದಕ್ಕೆ ಏನಾಗಿದ್ರೆ ಅಟ್ ಲೀಸ್ಟ್ ಹಿಂದಕ್ಕೆ ವರ್ಕೌಟ್ ಏನ್ ಮಾಡ್ಬೋದು ರೆಸ್ಟ್ ತಗೋಬೋದು ಆದ್ರೆ ರೋಮನ್ಸ್ ಏನ್ ಮಾಡಿದ್ರು ಅಂದ್ರೆ ಆ ಮನುಷ್ಯ ಯಾವುದೇ ರೀತಿಗೂ ಸ್ವಲ್ಪ ಸೆಕೆಂಡ್ಸ್ಗಳು ಕೂಡ ಕಂಫರ್ಟಬಲ್ ಇರ್ಬಾರ್ದು ಅಂತಂದ್ಬಿಟ್ಟು ಶಿಲ್ವೆನ ಸ್ಟ್ರೈಟ್ ಆಗಿ ಮಾಡೋದು ಕಂಬನ ಹಾಕೋದು ಸ್ಟ್ರೈಟ್ ಆಗಿ ಹಾಕಿದ ತಕ್ಷಣ ಆ ಮನುಷ್ಯನ ಶಿಲ್ವೆ ಹಾಕಿದ ತಕ್ಷಣ ಏನಾಗೋದ್ರೆ ಫುಲ್ ಬಾಡಿ ಫೋರ್ಸ್ ಎಲ್ಲಿರೋದಂದ್ರೆ ಎದೆ ಬಗ್ಗೆ ಏನಾಗುತ್ತೆ ಮುಂದೆ ಬಿಡೋದು ಎದೆ ಬಗ್ಗೆ ಮುಂದೆ ಬಿಡೋದು ಏನಾಗೋದಂದ್ರೆ ಆ ಮನುಷ್ಯನಿಗೆ ಉಸಿರಾಟನೇ ಏನಾಗ್ಬಿಡೋದು ಕಷ್ಟ ಆಗ್ಬಿಡೋದು ಅಂದ್ರೆ ನಮ್ಗೆ ಉಸಿರಾಟದಲ್ಲಿ ರೆಸ್ಪಿರೇಷನ್ ಅಲ್ಲಿ ಎರಡು ಪ್ರೊಸೆಸ್ ಇದೆ ಇನ್ಹೇಲ್ ಎಕ್ಸೇಲ್ ಇನ್ಹೇಲ್ ಮಾಡೋದು ತುಂಬಾ ಈಸಿ ಎಕ್ಸೇಲ್ ಮಾಡೋದು ತುಂಬಾ ಕಷ್ಟ ಅನೇನು ಉಸಿರು ಹೇಳ್ಕೊಡೋದು ತುಂಬಾ ಈಸಿ ಉಸಿರು ಬಿಡೋದು ಏನ್ರಿ ತುಂಬಾ ಕಷ್ಟವಾದ ಪ್ರೊಸೆಸ್ ಅದ್ರೊಳಗೆ ನಿಮಗೆ ಉಸಿರು ಹೇಳ್ಕೊಡೋದು ಗೊತ್ತಾಗಲ್ಲ ಉಸಿರು ಬಿಡೋದು ನೋಡ್ರ ಉಸಿರು ಬಿಡೋದ್ರೆ ನಮ್ಗೆ ನಮ್ಗೆ ಗೊತ್ತಾಗ್ತಾರೆ ಅಂದ್ರೆ ಅದನ್ನ ನೋಡ್ಬೇಕ್ರೆ ಹೆಂಗಿರ್ತಾ ಇತ್ತು ಶಿಲ್ವೆಯಲ್ಲಿರೋಂಥ ವ್ಯಕ್ತಿಗೆ ಉಸಿರಾಡೋದು ಉಸಿರು ಬಿಡೋದು ಹೆಂಗಿತ್ತು ಅಂತಂದ್ರೆ ನಾವು ಜೋರು ಓಡ್ಕೊಂಡು ಬಂದಾವಾಗ ಹೆಂಗ್ ಉಸಿರಾಡ್ತಾರೆ ಹೆಂಗ್ ಉಸಿರಾಡ್ತಾಡಿ ಇದೇ ತರ ಒಂದು ರಿಯಾಕ್ಷನ್ ಇದೇ ತರ ಒಂದು ಎಕ್ಸ್ಪ್ರೆಷನ್ ಇದೇ ತರ ಕಷ್ಟವಾಗಿ ಯಾರು ಉಸಿರಾಡಿತಾರೆ ಗೊತ್ತಾ ಯೇಸು ಕ್ರಿಸ್ತ ಉಸಿರಾಡಿತಾರೆ ಅಂದ್ರೆ ಒಂದೊಂದು ಸತಿಗೂ ಉಸಿರಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಇನ್ನೇನ ಮಾಡ್ಬಿಡ್ತಾರೆ ಪ್ರತಿ ಸತಿಗೆ ಎಕ್ಸೈಲ್ ಮಾಡ್ಬೇಕು ಅಂದ್ರೆ ಬಾಡಿ ಏನ್ ಮಾಡ್ಬಿಡ್ತಾ ಎತ್ತಿ ಉಸಿರು ಬಿಡ್ಬೇಕಾಗ್ತದೆ ಎತ್ತಿ ಉಸಿರು ಬಿಡ್ಬೇಕು ಅಂದ್ರೆ ಹೆಂಗ್ ಗೊತ್ತಾ ಮಾಡ್ಬೇಕು ಯೇಸು ಕ್ರಿಸ್ತ ತನ್ನ ಆಣಿಗಳಿಗೆ ಉಳಿದಿರೋಂತ ಜಾಗದಿಂದ ಫೋರ್ಸ್ ಎತ್ಕೊಂಡು ಏನ್ ಮಾಡ್ಬೇಕು ಯೇಸು ಕ್ರಿಸ್ತ ಇವಾಗ ಮೇಲೆ ಎದ್ದು ನಿಂತ್ಕೊಂಡು ಆ ಮುಂದೆ ಬಗ್ದಿರಂತ ಬಾಡಿ ಹಿಂದೆ ತಗೊಂಡು ಏನ್ ಮಾಡ್ಬೇಕು ಉಸಿರು ಇವಾಗ ಅದ್ ಬಿಡ್ಬೇಕಾಯ್ತು ಪ್ರತಿ ಒಂದು ಸತಿಗೂ ಮಾಡ್ಬೇಕಾದ್ರೆ ಈ ಕೈಲಿ ಜರ್ಗ್ ಮುಡಿಯೋದ್ ನೋಡ್ರಿ ಅಂತೀನಿ ಆ ಒಂದು ನರ್ವ್ಗಳಿಗೆ ಆಗಿರಂತ ಪಂಚರ್ಗೂ
ಜೇರ್ ಕುಡಿಯೋದು ಪ್ರತಿ ಸತಿಗೂ ಯೇಸು ಕ್ರಿಸ್ತ ಏನಾಗ್ತಾರೆ ಆ ಶಾಪ್ ಅದು ಫೀಲ್ ಆಗಿದೆ ಅಂದ್ರೆ ಏನಾಗಿರ್ತಾರೆ ಅಂದ್ರೆ ಉಸಿರಾಟನೇ ಯೇಸು ಕ್ರಿಸ್ತ ಏನಾಗಿದ್ದಾರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಅದು ಮಾತ್ರ ಅಲ್ಲ, ರೋಮನ್ಸ್ಗಳು ಯೇಸು ಕ್ರಿಸ್ತನ ಶಿಲ್ವೆಗೆ ಹಾಕ್ಬೇಕಾದ್ರೆ ಏನು ಕಾರ್ಪೆಂಟರ್ ಶಾಪ್ ಅದು ನೀಟಾಗಿ ಕ್ಲೀನಾಗಿ ಎಲ್ಲ ಮಾಡ್ಕೊಂಡು ಬಂದವ್ರೆ ಎಂತ ಒಂದು ಶಿಲ್ವೆ ಅಂತಾಗಿರ್ತಾರೆ. ಆ ವುಡನ್ ಬಿದ್ದಿರ್ತಾ ಗೊತ್ತಾ ಬಿದ್ದಿರ್ಗಳು ಏನಾಗಿತ್ತು ಹಂಗೆ ದೇವರ ಹಿಂದಕ್ಕೆ ಹರಡಿ ಬೆನ್ನಲ್ಲಿ ಏನಾಗ್ಬಿಟ್ಟಿದೆ ಕ್ಲೀನಾಗಿ ಎಲ್ಲ ಬಾಸ್ ಉಂಟೆಗಳಿಂದ ಬಾಸ್ಬಿಟ್ಟು ಅವ್ರೆ ಆ ಶಿಲ್ವೆ ಇರ್ಬೇಕಾದ್ರೆ ಅದು ತಚ್ಕೊಂತಾ ಇರ್ಬೇಕಾದ್ರೆ ಯೇಸು ಕ್ರಿಸ್ತ ಇನ್ನ ಎಷ್ಟು ವೇದನೆ ಆಗಿರ್ತದೆ ಅಂದ್ರೆ ಆ ಉಸಿರಾಟ ಕೂಡ ಏನ್ ಮಾಡಕ್ ಆಗ್ತಲ್ಲ ಅವ್ರಿಗೆ ಕಂಫರ್ಟಬಲ್ ಆಗಿ ಮಾಡಕ್ಕೂ ಆಗ್ತಾರಲ್ಲ. ಅದನ್ನ ಪ್ರಯಾಸ ಮಾಡೋದು ಏನಾಯ್ತದೆ ತುಂಬಾ ಒಂದು ಕಷ್ಟವಾಗಿರುತ್ತೆ ಅವ್ರ ಕೆಲಸವಾಗಿ ನನಗೆ ಹೋಗ್ತಾ ಹೋಗ್ತಾ ಏನಾಗೋದು ಅಂದ್ರೆ ಶಿಲ್ವೆಗಳಂತ ಮರಣದಲ್ಲಿ ಯೇಸು ಕ್ರಿಸ್ತ ಹೋಗ್ತಾ ಹೋಗ್ತಾ ಈ ಲಂಗ್ಸ್ ಅಲ್ಲಿ ಬರೀ ಕಾರ್ಬನ್ ಡೈಆಕ್ಸೈಡ್ ಏನಾಗೋದು ಫಿಲ್ ಆಗ್ಬಿಡೋದು. ಈ ಕಾರ್ಬನ್ ಡೈಆಕ್ಸೈಡ್ ಫಿಲ್ ಆಗಿ ಆಕ್ಸಿಜನ್ ಕಂಟೆಂಟ್ ಕಮ್ಮಿ ಆಗಿಲ್ಲ ಸ್ಲೋ ಆಗಿ ಏನಾಗೋದಂದ್ರೆ ಯೇಸು ಕ್ರಿಸ್ತನ ವಿಷನ್ ಏನಾಗ್ಬಿಡೋದು ಬ್ಲಡ್ ಬಿಡೋದು ಬ್ಲರ್ ಆಗ್ಬಿಡೋದು ಅದರ ಕಾನ್ಶಿಯಸ್ ಏನಾಗ್ಬಿಡೋದು ಪ್ರಜ್ಞೆ ಏನಾಗ್ಬಿಡೋದು ತಪ್ಪಾಗುವಂತ ಸಾಧ್ಯತೆಗಳು ಅದರ ಅದೇ ಕರ್ತವ್ಯ ಪ್ರೀತಿ ಅಂತ ಸೋದರ ಸೋದರೆ ಈ ತರ ಯೇಸು ಕ್ರಿಸ್ತನ ಒಂದು ಶಿಲ್ವೆ ಇರ್ಬೇಕಾದ್ರೆ ಅವ್ರು ಕಾನ್ಸಂಟ್ರೇಟ್ ಮಾಡೋದು ಕೂಡ ಏನಾಗ್ಬಿಡ್ತಾ ಅಲ್ಲಿ ಕಮ್ಮಿ ಆಗ್ಬಿಡ್ತಾ ಅಂದ್ರೆ ಅದೇ ನೋಡ್ಬೇಕಾದ್ರೆ ಈ ತರ ಆದಾಗ ದೇಹದಲ್ಲಿ ಏನಾಗ್ತದೆ ಅಂತಂದ್ರೆ ದೇಹದಲ್ಲಿ ಬ್ಲಡ್ ಪ್ರೆಷರ್ ಅದರ ಬಿ ಪಿ ಅದ್ರ ಎಲ್ಲರಿಗೂ ಏನಾಗಿದೆ ಬ್ಲಡ್ ಪ್ರೆಷರ್ ಅಂತಿದೆ ಅದರ ಆ ಪ್ರೆಷರ್ ಕರೆಕ್ಟ್ ಆಗಿದ್ರೇನೆ ಮನುಷ್ಯನಿಗೆ ಏನಾಗೋದು ಪ್ರಜ್ಞೆಗಳೆಲ್ಲ ಕರೆಕ್ಟ್ ಆಗಿರುತ್ತೆ. ಅಂದ್ರೆ ಬ್ಲಡ್ ಅಲ್ಲಿ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟು ಏನಾಗ್ತದೆ ಅಂತಂದ್ರೆ ಹೈ ಬಿ ಪಿ ಹೈ ಬಿ ಪಿ ಆದ್ರೆ ಏನಾಗ್ತಾರೆ ಮನುಷ್ಯನಿಗೆ ಸ್ಟ್ರೋಕ್ ಅರ್ಧ ಬಾಡಿನೇ ಕೆಲಸ ಮಾಡಲ್ಲ. ಅದೇ ಲೋ ಬಿ ಪಿ ಆಗ್ಬಿಟ್ರೆ ಲೋ ಬಿ ಪಿ ಏನಾಗ್ಬಿಡ್ತಾನೆ ಮನುಷ್ಯನಿಗೆ ಹೇಳ್ತಾರೆ ಅನ್ಕಾನ್ಶಿಯಸ್ ಆಗ್ಬಿಡ್ತಾನೆ ಪ್ರಜ್ಞೆ ತಪ್ಪಾಗ್ಬಿಡ್ತಾನೆ ಏನ ಕೈ ಕಾಲ ನಡೀತಾರೆ ಏನಾಗ್ಬಿಡ್ತಾರೆ ಅದು ಶುರು ಆಗ್ಬಿಡ್ತಾರೆ. ಅದ್ರ ಅದೇ ನೋಡ್ಬೇಕ್ರೆ ಈ ರೋಡ್ಸ್ ಅಲ್ಲಿ ಸ್ಟ್ರೋಕ್ ಹೊಡಿತಾರೆ ಗೊತ್ತಾ ಎಷ್ಟೋ ಜನಕ್ಕೆ ಕಬ್ಬಣ ಕೊಟ್ಟು ಕೀ ಕೊಡ್ತಾರೆ ಗೊತ್ತಾ. ಇವ್ರು ಆ ಥರ ನೋಡ್ಬೇಕಾದ್ರೆ ಏನ್ರಿ ಆ ಥರ ಒಂದು ಒಂದು ಫೀಲಿಂಗ್ಸ್ ಅದರ ನಾರ್ಮಲ್ ಆಗುವ ಮನುಷ್ಯನಿಗೆ ಹಾರ್ಟ್ ಬೀಟ್ ಎಷ್ಟು ಇರ್ತದೆ ಅಂದ್ರೆ 75 beats per minute. ಶಿಲ್ವೆಯಲ್ಲಿ ಹಾಕಿದ್ರೆ ಒಂದೇ ಸೆಕೆಂಡ್ಸ್ ಅಲ್ಲಿ ಮನುಷ್ಯನ ಹಾರ್ಟ್ ಬೀಟ್ ಎಷ್ಟು ರ್ಯಾಪಿಡ್ ಆಗಿ ಇನ್ಕ್ರೀಸ್ ಆಗ್ತಾ ಅಂದ್ರೆ 110 beats per minute ಹೋಗ್ಬಿಡ್ತಾ ಅಂತ ಅಷ್ಟೇ 10 ನಿಮಿಷ ಸಾಕ್ರಿ ಮನುಷ್ಯನ ಹಾರ್ಟ್ ಬೀಟ್ 172 beats ಹೋಗ್ಬಿಡ್ತಾರೆ 182 ಕ್ರಾಸ್ ಮಾಡಿದ್ರೆ ಮುಗೀತು ಹಾರ್ಟ್ ಅಟ್ಯಾಕ್. ಈ ತರ ಸಿವಿಯರ್ ಆಗಿರ್ಬೇಕಾದ್ರೆ ಯೇಸು ಕ್ರಿಸ್ತನ ಹಾರ್ಟ್ ಬೀಟ್ ಏನಾಗ್ತದೆ ಸಿಕ್ಕಾಪಟ್ಟೆ ಅಲ್ಲಿ ಒಡ್ಪಡಕ್ಕೆ ಶುರು ಆಯ್ತು. ಅಂದ್ರೆ ಯಾಕಂದ್ರೆ ಏನ್ರಿ ಅವ್ರ ದೇಹದಲ್ಲಿ ಏನ್ರಿ ಉಸಿರಾಟ ಏನಾಗಿದ್ವಿ ಹರಡಿ ಹರಡಿ ಒಂದು ಕಷ್ಟವಾಗಿರಂತ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಏನಾಗಿದೆ ಸಿಕ್ಕಾಪಟ್ಟೆ ಫಿಲ್ ಆಗಿರಂತ ಹಾರ್ಟ್ ಫುಲ್ ಪ್ರೆಷರ್ ಏನ್ ಮಾಡ್ತೀವಿ ಅಲ್ಲಿ ಅಲ್ಲಿ ಕೆಲಸ ಮಾಡಕ್ಕೆ ಶುರು ಆದಾಗ ಏನಂತಂದ್ರೆ ಹಾರ್ಟದು ಆ ಒಂದು ಆ ಟಿಶ್ಯೂಸ್ ಆ ಲೇಯರ್ ಅಲ್ಲಿ ಹೆಂಗಿದೆ ಅಂತಂದ್ರೆ ಬೇರೆ ಎಲ್ಲ ಒಂದು ಟಿಶ್ಯೂಸ್ ಕಟ್ಟಲ್ಲ ತುಂಬಾ ಸಾಫ್ಟ್ ತುಂಬಾ ವಿಗ್ರಸ್ ಆಗಿ ಜಾಸ್ತಿ ಹೊತ್ತೇನು ಮಾಡೋಕ್ಕಾಗಲ್ಲ ಕೆಲಸ ಮಾಡಕ್ಕೆ ಸಾಧ್ಯ ಇಲ್ಲ. ಯೇಸು ಕ್ರಿಸ್ತನ ಒಂದು ದೇಹದಿಂದ ಆಲ್ರೆಡಿ ಸಾಕಷ್ಟು ರಕ್ತ ಏನಾಗಿತ್ತು ಹೋಗಿತ್ತು. ಒಬ್ಬ ಮನುಷ್ಯನಲ್ಲಿ 6 liter ವರೆಗೆ ಏನಾಗ್ತದೆ ಬ್ಲಡ್ ಇರ್ತದೆ ಅಂದ್ರ ಒಂದು ಆಕ್ಸಿಡೆಂಟ್ ಆದ್ರೆ ಮುಗೀತು ಏನ್ ಮಾಡ್ತಾರೆ ಡಾಕ್ಟರ್ ಕ್ಷಣ ಮಾತ್ರದಲ್ಲಿ 2-3 bottles ಮಾಡ್ತಾರೆ ಅವ್ರಿಗೆ ಕೊಟ್ಬಿಡ್ತಾರೆ. ಯೇಸು ಕ್ರಿಸ್ತನಿಗೆ 6 hours ಶಿಲ್ವೆಯಲ್ಲಿ ಹಾಕೋರು ಅಂದ್ರೆ ಹೆಚ್ಚು ಕಮ್ಮಿ ಏನಾಗಿರ್ಬೇಕು ಅಂದ್ರೆ ಅವ್ರ ಮೆಜಾರಿಟಿ ರಕ್ತ ಏನಾಗಿರ್ಬೇಕು ಅಲ್ಲಿ ಹರಿದೋಗಿರ್ಬೇಕು. ಅಂದ್ರೆ ಆ ರೀತಿ ನೋಡ್ಬೇಕ್ರೆ ದೇಹದಲ್ಲಿ ಬ್ಲಡ್ ಕೂಡ ಇಲ್ಲ ಹಾರ್ಟ್ ಏನ್ ಮಾಡ್ತಾರೆ ಫುಲ್ ಪ್ರೆಷರ್ ಅಂತ ಕೆಲಸ ಮಾಡ್ತಾ ಇರ್ಬೇಕ್ರೆ ಏನಾಗಿರ್ತದೆ ಸ್ಲೋ ಆಗಿ ಬರ್ತಾ ಬರ್ತಾ ಹಾರ್ಟ್ ರಪ್ಚರ್ ಆಗಿ ಏನಾಗಿದ್ರೆ ಹೊಡೆದೋದಕ್ಕೆ ಶುರು ಆಗಿರ್ತಾರೆ. ಕರೆಕ್ಟ್ ಆಗಿ ಈಗ ಯಾರು ಎಕ್ಸ್ಪೀರಿಯನ್ಸ್ ಮಾಡೋದ್ರೆ ನಮ್ಮ ರಕ್ಷಕನು ನಮ್ಮ ಪ್ರಭು ಏನ್ ಮಾಡೋರೆ ಇದು ಎಕ್ಸ್ಪೀರಿಯನ್ಸ್ ಮಾಡೋರೆ ಅದಕ್ಕೆ ಕೀರ್ತನೆ ಹೇಳ್ತಾರಲ್ಲ ಓದಿದ್ದೀನಿ ಕೀರ್ತನೆ 22:14 ಕೀರ್ತನೆ 22:14 ನಾನು ಹೊಯ್ಯಲ್ಪಟ್ಟ ನೀರಿನಂತಿದ್ದೇನೆ ನನ್ನ ಎಲುಬುಗಳೆಲ್ಲ ಸಡಿಲಿ ಹೋಗಿವೆ ನನ್ನ ಗುಂಡಿಗೆ ಮೇಣದಂತೆ ನನಗೆ ಕರಗಿ ಹೋಗಿದೆ. ನನ್ನ ಗುಂಡಿಗೆ ಮೇಣದಂತೆ ಏನಾಗಿದೆ ನನ್ನಲ್ಲಿ ಕರಗಿ ಹೋಗಿದೆ ಅಂದ್ರ ಆತರ ನೋಡ್ಬೇಕ್ರೆ ಯೇಸು ಕ್ರಿಸ್ತರು ಏನಾಗ್ಬಿಟ್ರ ಅಂದ್ರೆ ಈ ಡೈಡ್ ಆಫ್ ಸಿವಿಯರ್ ಹಾರ್ಟ್ ಅಟ್ಯಾಕ್ ಕರೆಕ್ಟ್ ಆಗಿ ಆ ಟೈಮ್ ಅಲ್ಲಿ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕ್ರೆ ದೇವ್ರ ಏನ್ ಮಾಡಬೇಕಾ ಅವ್ರ ಕೈ ಬಿಟ್ಬಿಟ್ರು. ಅದಕ್ಕೆ ನೋಡ್ಬೇಕಾದ್ರೆ ಗಟ್ಟಿಯಾದ ಸ್ವರದಲ್ಲಿ ಯೇಸು ಕ್ರಿಸ್ತ ಏನ್ ಮಾಡ್ತಂತೆ ನನ್ ದೇವರೇ ಯಾಕೆ ನನ್ನ ಕೈಬಿಟ್ಟೆ. ಯೇಸು ಕ್ರಿಸ್ತ ಎಲ್ಲಾ ದುಃಖಗಳು ಎಲ್ಲಾ ಸಂತಗಳ ಸಹಿಸ್ಕೊಳಕಾಯ್ತು ಅದೇ ದೇವರೊಂದು ಕೈ ಬಿಟ್ರಲ್ಲ ಅದನ್ನ ಏನ್ ಮಾಡೋಕ್ಕಾಗಿಲ್ಲ ಸಹಿಸ್ಕೊಳಕ್ಕಿಲ್ಲ. ಅದೇ ನೋಡ್ಬೇಕಾದ್ರೆ ಈ ದುಃಖದಲ್ಲಿ ಅವ್ರಾಗಿರುವಂತ ಫಿಸಿಕಲ್ ಪೇನ್ ಅಲ್ಲಿ ಏನ್ ಮಾಡ್ತಾರೆ ಅವ್ರ ಶಿಲ್ವೆ ಏನ್ ಮಾಡ್ತಾರೆ ತನ್ನ ಪ್ರಾಣ ಬಿಡ್ತಾರೆ. ಅದೇ ನೋಡ್ಬೇಕ್ರೆ ಆ ಈಗಿ ತಗೊಂಡು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಏನ್ ಮಾಡ್ತಾರೆ ಅಂತ ತುಯ್ತಾರೆ ತುಯ್ಬೇಕಾದ್ರೆ ಏನ್ ಬಂತ ನೋಡ್ತಾ ಇದ್ದಾರೆ ರಕ್ತ ಮತ್ತೆ ನೀರು ಬಂತು. ಅದರ ನೋಡ್ಬೇಕಾದ್ರೆ ರಕ್ತ ಮತ್ತೆ ನೀರು ಅಂತ ಹೇಳ್ಬೇಕ್ರೆ ರಕ್ತದಲ್ಲಿ 2 portions ಇದೆ ಅದರ RBC ಮತ್ತೆ ಸೀರಮ್. ಅದರ ಯೇಸು ಕ್ರಿಸ್ತ ಸಾಯ್ಬೇಕು ಏನಾಯ್ತು ಅಂದ್ರೆ ಆ ಜೀವ ಹೋಗಿದ ತಕ್ಷಣ ಈ ಸೀರಮ್ ಏನಾಗಿರ್ತಾರೆ
ಅವರಿಂದ ಅಲ್ಲೇ ಸಪರೇಷನ್ ಆಗಿರ್ತದ್ರ ಕರ್ತನಲ್ಲಿ ಪ್ರೀತಿ ಅಂತ ಸೋದರಿಸಿದ್ರೆ ಈ ತರ ಒಂದು ಸಿವಿಯರ್ ಆಗಿರಂತ ಒಂದು ಟಾರ್ಚರ್ ಅರ ಅನ್ಭವಿಸ್ಬಿಟ್ಟು ಯೇಸು ಕ್ರಿಸ್ತು ಏನ್ ಮಾಡುತ್ತೆ 6 ಗಂಟೆ ಕಾಲ ಏನ್ ಮಾಡುತ್ತೆ ಶಿಲ್ವೆ ಮೇಲೆ ಇರುತ್ತೆ. ಅದನ್ನ ಅದೇ ಮಾಡ್ಬೇಕ್ರೆ ಆ ಒಂದು ಅವಮಾನವನ್ನು ಲೆಕ್ಕಿಸದೆ ಶಿಲ್ವೆ ಮಾಡವನ್ನು ಸಹಿಸಿಕೊಂಡ್ರು ಅಂತಂದ್ರೆ ಇದೆಲ್ಲ ಏನಾಗಿತ್ತು ಯೇಸು ಕ್ರಿಸ್ತನಿಗೆ ಶಿಲ್ವೆ ಮಾಡಗೆ ಸಂಬಂಧಪಟ್ಟಂತ ಕಷ್ಟ ಈ ಕಷ್ಟಗಳನ್ನ ಯೇಸು ಕ್ರಿಸ್ತ ಏನ್ ಮಾಡಿದ್ರೆ ಅವ್ರು ಸಹಿಸಿಕೊಂಡ್ರು ಅಂತ ಸರಿ ಅವ್ರು ಸಹಿಸಿಕೊಂಡ್ರೆ ಇದಾಯ್ತು ಅಂತಂದ್ರೆ ಅವ್ರಿಗೆ ಆಗಿರೋಂತ ಅವಮಾನ ಏನಪ್ಪ ಆಗಿರೋಂತ ಅವಮಾನ ಏನಂತಂದ್ರೆ ಜೊತೆಗಿರಂತ ಒಬ್ಬ ಶಿಷ್ಯ ಅವರ ಸ್ನೇಹಿತನು ಅಂತ ಕರೆದಿರಂತ ಒಬ್ಬ ಶಿಷ್ಯ ದಿನ ಜೊತೆಗೆ ಇಟ್ಕೊಂಡು ಹೊಟ್ಟೆ ಜೊತೆಗೆ ಊಟ ತಿನ್ಕೊಂಡು ಜೊತೆಗೆ ಮಲ್ಕೊಂಡು ಸಂತೋಷವಾಗಿರೋಂತ ಒಬ್ಬ ಶಿಷ್ಯ ಗುರುನ ಏನ್ ಮಾಡೋದು ಕೇವಲ 30 ಬೆಳ್ಳಿ ನಾಣ್ಯಗಳಿಗೆ ಅಮೂಲ್ಯವಾಗಿರಂತ ಕರ್ತನ ಮಾಡ್ಬಿಟ್ರು ಮಾರ್ಬಿಟ್ರು ಒಂದೇ ಒಂದು ಮುತ್ಕೋಟೆ ಯೇಸು ಕ್ರಿಸ್ತನ ಮಾಡುದು ಇಟ್ಕೋಬಿಟ್ರು ಅಂದ್ರ ಎಂತ ಒಂದು ಅವಮಾನ ಅದ ಇದು ಯೇಸು ಕ್ರಿಸ್ತನಿಗೆ ತುಂಬಾ ಮನಸ್ಸಿಗೆ ಕಷ್ಟವಾಗಿತ್ತು. ಅದರ ಅರೆಸ್ಟ್ ಮಾಡ್ಕೊಂಡು ಮನೆಯಿಂದ ಮನೆಗೆ ಏನ್ ಮಾಡ್ತಾರೆ ಅವನ್ನ ಕರ್ಕೊಂಡು ಹೋಗ್ತಾರೆ ಅನ್ನ ಮನೆ ಕೈಫಾಸ್ ಮನೆ ಪಿಲಾತು ಎರಡು ಪಿಲಾತು ಒಳ್ಳೆ ಏನ್ರಿ ಒಳ್ಳೆ ಒಂದು ಕ್ರಿಮಿನಲ್ ತರ ಗೌರವಾಗಿರೋಂತ ಒಂದು ಕ್ರಿಮಿನಲ್ ತರ ಏನ್ ಮಾಡ್ತಾರೆ ಮನೆ ಮನೆಗೆ ಹೋಗಿ ತಕೊಂಡಾಗ ಏನ್ ಮಾಡ್ತಾರೆ ಎಲ್ಲಾ ಕಡೆ ವಿಚಾರಣೆ ಮಾಡಿ ಅವಮಾನ ಮಾಡ್ಬಿಡ್ತಾರೆ ಯೇಸು ಕ್ರಿಸ್ತನಿಗೆ. ಅದರ ಕೊನೆಗೆ ಏನ್ರಿ ಕಣ್ಣಿಗೆ ಪಟ್ಟಿ ಕಟ್ಬಿಟ್ಟು ಏನ್ರಿ ಬಾರಿಸಿ ಕಾಪಾಡಕ್ ಹೊಡೆದಿ ಉಗುಳಿ ಏನ್ರಿ ಯೇಸು ಕ್ರಿಸ್ತನಿಗೆ ಪ್ರಶ್ನೆ ಕೇಳ್ತಾರೆ ಯಾರು ನಿನಗೆ ಹೊಡೆಯಿದ್ರು ನೀವು ಪ್ರವಾದನೆ ಮಾಡೋದು ಯೇಸು ಕ್ರಿಸ್ತನಿಗೆ ಗಿಡಕ್ಕೆ ಆಗ್ತಾ ಇರಲ್ಲ. ಯೇಸು ಕ್ರಿಸ್ತನಿಗೆ ಯಾವ ಮೀನಿನ ಬಾಯಿನಲ್ಲಿ ನಾಣ್ಯ ಅಂತ ಗೊತ್ತಿರುತ್ತ ವ್ಯಕ್ತಿಗೆ ಯಾರು ಹೊಡೆದು ಅಂತ ಹೇಳೋದು ಕಷ್ಟವಾಗ್ತಾ ಇತ್ತ ಯೋಚನೆ ಮಾಡಿದ್ರಿ. ನಾತಾಲೆಯನ್ನು ಯಾವ ನೋಡಿದ್ರು ಅಂಜುರು ಬಳಿ ಕೂತ್ಕೊಂಡಿರ್ಬೇಕಾದ್ರೆ ನಾತಾಲೆಯನ್ನು ನೋಡಿರ್ತ ಯೇಸು ಕ್ರಿಸ್ತನಿಗೆ ಯಾವ ಮನುಷ್ಯ ಹೊಡೆದಿದ್ದಾನೆ ಯಾವ ಮನುಷ್ಯ ಹೊಡೆಯೋದು ಬರ್ತೈತೆ ಫಸ್ಟ್ ಏನಾಗಿತ್ತು ಯೇಸು ಕ್ರಿಸ್ತನಿಗೆ ಗೊತ್ತಿರ್ಬೇಕ್ರೆ ಯೇಸು ಕ್ರಿಸ್ತ ಏನ್ ಮಾಡೋದಾಯ್ತು ಏನೆಲ್ಲ ಮಾಡ್ಬೋಯ್ತು ಒಂದ್ ದೃಷ್ಟಿ ಇಟ್ಟು ನೋಡೋರು ಅಂಜುರು ಮಗನೇ ಹೊಡ್ಬೇಕಂತೆ ಒಬ್ಬ ವ್ಯಕ್ತಿ ನಿಮ್ ಕಣ್ಣಿಟ್ಟು ನೋಡಿದ್ರೆ ಏನಾಗಿರೋದು ನಾನು ಸುಟ್ಟ ಭಸ್ಮ ಆಗ್ತಿರೋ ನಾನು ಅಷ್ಟೊಂದು ಪವರ್ ಯೇಸು ಕ್ರಿಸ್ತ ಏನಾಗಿತ್ತು ಇತ್ತು. ಆದ್ರೆ ಈ ಒಂದು ಅವಮಾನ ಏನ್ ಮಾಡಿದ್ರು ಯೇಸು ಕ್ರಿಸ್ತು ಸಹಿಸ್ಕೊಂಡ್ರು ಅದರ ಉಗುಳು ಅದರ ಯೋಚನೆ ಮಾಡಿರ್ತೀನಿ ಅವ್ರ ತಾಯಿ ಆಗ್ಲಿ ಯಾರೇ ಆಗ್ಲಿ ಬರೀ ತಮಾಷೆ ಕೂಡ ಏನ್ ಮಾಡಲ್ಲ ತನ್ನ ಮಗನಿಗೆ ಯಾವತ್ತು ಹೊಡೆದಿರೋದೇ ಇಲ್ಲ ಲೈಫಲ್ಲಿ ಫಸ್ಟ್ ಟೈಮ್ ಯೇಸು ಕ್ರಿಸ್ತನ ಕಪಾಳಕ್ಕೆ ಬಂದಿದ್ದಂದ್ರೆ ಹೆಂಗ್ ಬಿದ್ದಾರ ಚಳ್ಳ ಅಂತ ಯೇಸು ಕ್ರಿಸ್ತ ಹೆಂಗೆ ಸ್ಪಾಂಟೇನಿಯಸ್ ಆಗಿ ರಿಯಾಕ್ಟ್ ಆಗ್ಬಿಟ್ರು ಅಂದ್ರೆ ಯಾಕಪ್ಪ ಹೊಡಿತೀಯ ನಾನು ಏನ್ ತಪ್ಪಿದ್ರೆ ನಾನು ಹೇಳೋದ್ನ ಯಾಕೆ ಹೊಡಿತೀಯ ಅಂದ್ಬಿಟ್ಟು ಫಸ್ಟ್ ಟೈಮ್ ಅವ್ರಿಗೆ ಒಂದೇ ಫಸ್ಟ್ ಅಂಡ್ ಲಾಸ್ಟ್ ಅದರ ಆ ಥರ ಒಂದು ಕಪಾಳ ಹೊಡೆದಿದ್ರು ಹೆಂಗ್ ಇರ್ಬೇಕು ಯೇಸು ಕ್ರಿಸ್ತ ಎಂತ ಅವಮಾನ ಹಾ ಪಿಲಾನ್ ಮನೆ ಕರ್ಕೊಂಡು ಹೋಗ್ಬಿಟ್ಟು ಬರಾಬಾಸ್ತ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ಯಾರಪ್ಪ ಬೇಕು ಯಾರು ನಿಮ್ಗೆ ರಾಜ ಅಂತ ಕೇಳ್ಬೇಕಾರೆ ಏನ್ರಿ ಏನ್ ಹೇಳ್ತಾರೆ ನಮ್ಗೆ ಸೀಸರ ರಾಜ ಇವರೆಲ್ಲ ರಾಜ ನಮ್ಗೆ ಇವರೆಲ್ಲ ರಾಜ ರಕ್ಷಣೆ ಆಗ್ಲೇ ಇಲ್ಲ ಇವ್ರ ಫಸ್ಟ್ ಒಳಗೆ ಏನ್ ಮಾಡಿ ಚಿಲ್ಬೆಲ್ ಹಾಕಿಬಿಟ್ಟು ಆರ ಬೆತ್ತಲೆ ಮಾಡಿ ಮೈಯೆಲ್ಲ ಚರ್ಮ ಸೂಸಿ ಊರೆಲ್ಲ ಮೆರವಣಿಗೆ ಮಾಡಿ ಕೊನೆಗೆ ಎತ್ತಕ್ಕೆ ಹಾಕಿದಂತ ಶಿಲ್ಬೆ ತೊಗೊಂಡಾಗ ಏನ್ ಮಾಡುತ್ತಲ್ಲಿ ಅಲ್ಲಿ ಕೈದಿಗಳ ನಡುವೆ ಕ್ರಿಮಿನಲ್ಸ್ ತರ ಏನ್ ಮಾಡಕ್ಬಿಟ್ರೆ ಯೇಸು ಕ್ರಿಸ್ತನ ಅಲ್ಲಿ ಸಾಯಿಸಾಕ್ಬಿಟ್ರೆ ಇಬ್ರು ಕಳ್ಳರುಗಳ ನಡುವೆ ಅದರ ಆಲ್ಮೋಸ್ಟ್ ನೋಡಕ್ ಹೆಂಗಿತ್ತು ಅಂದ್ರೆ ಇವ್ರಿಬ್ರುಗಳಿಗೆ ಇವರೇ ಲೀಡರ್ ತರ ಇದ್ದಂಗಿತ್ತು ಅದರ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಯೇಸು ಕ್ರಿಸ್ತ ಏನ್ ಮಾಡುತ್ತೆ ಶಿಲ್ಬೆಗೆ ಹಾಕಿರಂತ ಅದು ಹೆಂಗಿತ್ತು ಅಂದ್ರೆ ಒಂದು ಭಯಂಕರ ಆಗಿರಂತ ಅವಮಾನ ಇದೆಲ್ಲ ಇದ್ರು ಪರವಾಗಿಲ್ಲ ಒಂದು ಮಾತು ಮಾತ್ರ ಅವ್ರಿಗೆ ಸಹಿಸ್ಕೊಳಕಾಗಿಲ್ಲ ನೀನ್ ದೇವ್ರ ಮಗನಾಗಿದ್ರೆ ಏನ್ ಮಾಡೋ ಶಿಲ್ವೆ ಮೇಲಿಂದ ಇಳಿದು ಮಾತ ಹೇಳ್ಬೇಕಾದ್ರೆ ಯೇಸು ಕ್ರಿಸ್ತನ ಮಾತನ್ನ ಜೀರ್ಣ ಮಾಡ್ಕೊಳ್ಳೋದು ಹೆಂಗಿತ್ತಂತೆ ತುಂಬಾ ಕಷ್ಟವಾಗಿತ್ತು. ಅದೇ ಹೇಳ್ತಾರೆ ಶಿಲ್ವೆ ಮೇಲ್ಬೇಕು ಅವ್ರು ಹೇಳ್ತಾರೆ ನಾನು ಕರ್ಣಾಡುಗಳನ್ನು ಎದುರು ನೋಡಿದೆ ನನಗೆ ಒಬ್ಬರು ಸಿಕ್ಕಲಿಲ್ಲ ಸಂತರಿಸೋದು ಒಬ್ಬರು ಹುಡುಕಿದೆ ಒಬ್ರು ಕೂಡ ಏನಿಲ್ಲ ನನ್ನ ಜೊತೆಗೆ ಒಬ್ಬರು ಇಲ್ಲ ಅಂತ ಓದಿದ್ದೀನಿ ಕೀರ್ತನೆ 69:20 Psalm 69:20 ನಿಂದೆಯಿಂದ ಯೇಸು ಕ್ರಿಸ್ತನಿಗೆ ಎಷ್ಟು ದುಃಖ ಆಗುತ್ತಂದ್ರೆ ಈ ಎಲ್ಲ ಅವಮಾನ ನಿಂದನೆಗಳನ್ನ ನಿಂದನೆಯಿಂದ ಏನಾಗಿದ್ದೀನಿ ಕುಕ್ಕು ಹೋಗ್ಬಿಟ್ಟಿದೀನಿ ಜಾರ್ಬಿಡ್ತಂತೆ ಅದರ ಅದ್ ಏನ್ ಹೇಳ್ತಾರೆ ಮೈ ಸೋಲ್ ಈಸ್ ಎಕ್ಸೀಡಿಂಗ್ಲಿ ಸಾರ್ಫುಲ್ ಅಂಟು ಡೆತ್ ನನ್ನ ಪ್ರಾಣವು ಏನಾಗಿದೆ ಮರಣದಷ್ಟು ದುಃಖಕರವಾಗಿದೆ ಅಷ್ಟೋದ ದುಃಖದಲ್ಲಿ ಏನಾಯ್ತು ಯೇಸು ಕ್ರಿಸ್ತು ಮುಳುಗೋಗಿರೋದ್ರೆ ಏನಂದ್ರೆ ಏನಂತ ಹೇಳಿದ್ರೆ ನಿಂದೆಯಿಂದ ನಾನು ಕುಂದಿ ಹೋಗಿದ್ದೇನೆ ಸಿಕ್ಕಲಿಲ್ಲ ಸಂತೈಸಲು ಒಬ್ರು ಆರೈಸಿದೆ ಒಬ್ರು ಕೂಡ ಏನ್ ಮಾಡಲಿ ಯೇಸು ಕ್ರಿಸ್ತನಿಗೆ ಒಳ್ಳೆ ಮಾತನಾಡಲಿಲ್ಲ ನಾವೇನೋ ಕಾಯಿಲೆ ಆಸೆ ಬಿದ್ದಿದ್ರೆ ಹಾಸ್ಪಿಟಲ್ಲಿ ಸೋದರಗಳು ಒಂದು ಮಾತು ಹೇಳಲಿಕ್ಕೆ ಏನ್ ಮಾಡ್ತೀರಿ ಎದುರು ನೋಡ್ತೀನಿ ಒಬ್ರು ಬಡದಿದ್ರೆ ಮನಸ್ಸಿಗೆ ದುಃಖ ಆಗ್ತದೆ ನೋಡ್ರ ಸಹೋದರಗಳು ಅಂತ ಹೇಳ್ತಾರೆ ಒಬ್ರು ಬಡಿಯುವ ಅಂತ ಯೇಸು ಕ್ರಿಸ್ತನ ಸಾಯ ಸಮಯದಲ್ಲಿ ಒಬ್ರು ಕೂಡ ಏನ್ ಮಾಡಲಿಲ್ಲ ಕರುಣೆಯಿಂದ
ಒಂದೇ ಒಂದು ಮಾತನ್ನ ಕೇಳಿಲ್ಲದೆ ಯಾರು ಇಲ್ಲದೆ ಕೊನೆಗೆ ಅವ್ರ ಅಪ್ಪನೇ ಮಕ್ಕಳು ಅವ್ರನ್ನ ಅದು ಬಿಟ್ಟೋಗ್ಬಿಟ್ರು. ಅದೇ ಹೇಳ್ತಾರೆ ನನ್ನ ಒಂದು ಎದ್ರೆ ಪ್ರಾಣವು ಸಾಯುವಷ್ಟು ದುಃಖಕ್ಕೇನಾಗಿದೆ ಒಳಗಾಗಿದೆ. ಅದಕ್ಕೆ ನೋಡಬೇಕಾದ್ರೆ ಆ ದುಃಖ ಯಾರಲ್ಲಿತ್ತು ಅಂತ ನೋಡ್ಬೇಕು. ಕರ್ತಲೆ ಬಿಟ್ಟಂತ ಸೌರದ್ದು ಅಂದ್ರೆ ಯೇಸು ಕ್ರಿಸ್ತನಿತ್ತು. ಅದಕ್ಕೆ ಐಸಾಯ 53 ಇದೆ ಗೊತ್ತಾ, ಯೆಶಾಯ 53 ಆ ಒಂದು ಹೆಡ್ಡಿಂಗ್ ಬರ್ತಾರೆ ಅವರು ಬೇರೆ ಬೈಬಲ್ ನೋಡಿದಾಗ ಹೇಳ್ತಾರೆ ದ ಸಾಂಗ್ ಆಫ್ ದ ವೇಲಿಂಗ್ ವುಮನ್ ಅಂತ ಹೇಳ್ತಾರೆ. ಏನಪ್ಪ ಅದು ವೇಲಿಂಗ್ ವುಮನ್, ಲ್ಯಾಮೆಂಟೇಷನ್ ವುಮನ್ ಅದು ಏನು ಅಂತಂದ್ರೆ, ಇಸ್ರೇಲ್ಗಳಲ್ಲಿ ಅನಾಥರು ಸತ್ಬಿಟ್ಟ ಅಂತಂದ್ರೆ ಅವ್ರಗಳಲ್ಲಿಗೆ ಏನಿಲ್ಲ, ಒಬ್ರು ಇರ್ತಾ ಇಲ್ಲ. ಅದಕ್ಕೆ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತನಿಗೆ ಅವ್ರ ಅಪ್ಪ ಏನ್ ಮಾಡ್ತಂದ್ರೆ ಒಂದು ಸಾಂಗ್ ನೇ ಕಂಪೋಸ್ ಮಾಡ್ಕೊತಾರೆ ಐಸಾಯ 53 ಇವ್ರ. ಯಾಕಂದ್ರೆ ಅವ್ರ ಮಗ ಭೂಲಕ್ಕೆ ಸಾಯ್ಬೇಕಾದ್ರೆ ಯಾವ ತರ ಸಾಯ್ತಾರೆ, ಅನಾಥ ತರ ಸಾಯ್ತಾರೆ. ಅವ್ರು ಹಳದಕ್ಕೆ ಯಾರು ಇರಲ್ಲ. ಅದಕ್ಕೆ ನೋಡ್ಬೇಕಾದ್ರೆ ಅವ್ರಪ್ಪ ಅವ್ರ ಪ್ರಾಫಸಿನೇ ಮಾಡ್ಬಿಡ್ತಾರೆ ಅದರ ಸಾಂಗ್ ಆಫ್ ದ ವೇಲಿಂಗ್ ವುಮನ್. ಇವತ್ತು ಕೂಡ ಇಂಡಿಯಾ ಟ್ರೆಡಿಷನ್ಸ್ ಇದೆ. ನೋಡ್ಬೇಕಾದ್ರೆ ಅನಾಥ ಸತ್ತೋಗ್ಬಿಟ್ಟ ಅಂದ್ರೆ ಆ ಸತ್ತೋಗಿರೋ ಅಳದಿಕ್ಕೋಸ್ಕರ ಅಂತ ಏನ್ ಮಾಡ್ತಾರೆ ಸ್ತ್ರೀಗಳನ್ನ ಕರೆಸ್ತಾರೆ ರುಡಾಳಿ ಅಂತ ಹೇಳ್ತಾರೆ. ಆ ತರ ಒಂದು ಸ್ತ್ರೀ ಹಾಡಂತ ಗೀಚನೆ ಏನು ಅಂದ್ರೆ ಯೆಶಾಯ 53. ಅದೇ ನೋಡ್ಬೇಕು ಯೇಸು ಕ್ರಿಸ್ತ ನನ್ನ ಒಂದು ಪ್ರಾಣ ಎಷ್ಟು ದುಃಖವಾಗಿದೆ ಅಂದ್ರೆ ಸಾಯುವಷ್ಟು ದುಃಖಕ್ಕೇನಾಗಿದೆ ಒಳಗಾಗಿದೆ ಅಂದ್ರೆ ಕೊನೆ ನೋಡ್ಬೇಕ್ರೆ ಕರ್ತವ್ಯ ಪ್ರೀತಿ ಅಂದ್ರೆ ಯೇಸು ಕ್ರಿಸ್ತ ಎಷ್ಟು ಒಬಿಡಿಯಂಟ್ ಆಗಿದ್ದು ಅಂದ್ರೆ ಅವ್ರ ಜೊತೆಗೆ ಇಲ್ಲ ಒಬ್ಬರು ಕೂಡ ಇರ್ಲಿಲ್ಲ. ಆದ್ರೆ ಯೇಸು ಕ್ರಿಸ್ತನಿಗೆ ದೇವರು ಇಷ್ಟೆಲ್ಲ ಅವ್ರಿಗೆ ಅನುಮತಿ ಕೊಟ್ಟರು ಸರಿ, ಇಷ್ಟೆಲ್ಲ ಕಷ್ಟ ಇಷ್ಟೆಲ್ಲ ದುಃಖ ಕೊಟ್ಟರು ಸರಿ, ದೇವ್ರಿಗೆ ಎಷ್ಟು ವಿಧಾನಾಗಿತ್ತು ಅಂದ್ರೆ ಆ ಸಾಯ್ಬೇಕ್ರೆ ಒಂದು ಮಾತು ಹೇಳ್ತಾರೆ ಹೇಳ್ತಾರೆ ಗೊತ್ತಾ, ಫಾದರ್ ಇನ್ ಟು ದೈ ಹ್ಯಾಂಡ್ಸ್ ಅಂಡ್ ಕಮಿಟ್ಮೆಂಟ್ಸ್ ಬಿಟ್ ಈಗೋ ದೇವರೇ ನನ್ನ ಪ್ರಾಣವನ್ನು ಯಾಕೆ ರೂಪಿಸ್ಕೊಡ್ತೀನಿ, ನೀನು ಕೈ ರೂಪಿಸ್ಕೊಡ್ತೀನಿ, ನೀನು ನನ್ನ ಬಿಟ್ಟೋದ್ರೆ ಪರವಾಗಿಲ್ಲ, ಯಾರಿಲ್ಲ ಜೊತೆಗೆ ಕರ್ಣಾಳಿಗಳನ್ನ ನಿರ್ಮಿಸಿದೆ ಒಬ್ಬರು ಕೂಡ ಇಲ್ಲ. ಅರೆ ಎಂತ ಆಬ್ಸಲ್ಯೂಟ್ ಒಬಿಡಿಯನ್ಸ್ ನೋಡಿದ್ದೆ, ಎಂತ ಟಾರ್ಚರ್ ಕೊಟ್ಟರು ಆ ಒಂದು ವಿಧೇಯತೆ ನೋಡಿಸ್ ನೋಡಿ ಯೇಸು ಕ್ರಿಸ್ತು, ಅದೇ ಆಬ್ಸಲ್ಯೂಟ್ ಒಬಿಡಿಯನ್ಸ್. ನಾವು ಗೊತ್ತಿರಲ್ಲ ನಮ್ಮ ಮಾನಿಂಗ್ ರಿಸರ್ವ್ಗಳಲ್ಲಿ ಅದರ ಫೇತ್ ಕಮ್ ಟ್ರಸ್ಟ್ ಇನ್ ಕಮ್ ವಾಟ್ ಮೇ ಅದರ ಅಡ್ಡರ್ ಒಬಿಡಿಯನ್ಸ್ ಅದರ ಅದೇ ನೋಡ್ಬೇಕು ಕರ್ತವ್ಯ ಪ್ರೀತಿಸೋದ್ರೆ ಈ ಥರ ಒಂದು ಹಿಂಸೆಗಳು ಸಹಿಸ್ಕೊಳಕ್ಕೆ ನಮ್ಮ ಆಗ್ತದ ಅದರ ಈ ಥರ ಅವಮಾನ ಒಂದು ಚಿಕ್ಕ ಅವಮಾನ ಆದರೆ ನಾವೇನ್ ಮಾಡ್ತೀರಿ ಸೋದ ಫೆಲೋಶಿಪ್ ಬಿಟ್ಬಿಡ್ತೀರಿ ಸಭೆಗೆ ಬರೋದೇ ಏನ್ ಮಾಡ್ತೀರಿ ನಾವು ನಾವು ನಿಲ್ಸ್ಬಿಡ್ತೀರಿ ಅದರ ಏನೋ ಒಂದು ದೊಡ್ಡದ ಆಗ್ಬಾರ್ದಾಗಿರೋಂತ ವ್ಯಕ್ತಿ ಆಗೋಯ್ತು ಅಂತಂದ್ಬಿಟ್ಟು ಅದರ ಯೇಸು ಕ್ರಿಸ್ತು ನಮ್ಗಾಗಿ ಏನ್ ಮಾಡೋದು ಇಷ್ಟು ಅವಮಾನಗಳು ಸಹಿಸ್ಕೊಳಕ್ಕೆ ಎಂತ ಒಂದು ವೇದನೆ ಎಂತ ಒಂದು ದುಃಖಗಳು ಅದರ ಅದೇ ಹೇಳ್ತಾರೆ ಯೆಶಾಯ 50 ಅಧ್ಯಾಯ 6 ವಚನ 7 ವಚನ ಓದಿದ್ರಿ ಯೆಶಾಯ 50 6-7 ನಮ್ಗೆ ನಾಶಕ ಆಗ್ತಾರೆ ಅವಮಾನ ಆಗ್ತಾರೆ ನಾವು ಏನ ಮಾಡ್ತೀರ ಅವಾಗ ಹೇಳ್ರೆ ನಮಗೆ ದುಃಖ ಆಗ್ತಾರೆ ಮನಸ್ಸಿಗೆ ಹರ್ಟ್ ಆಗ್ತಾರೆ ಅದರ ಯಾಕೆ ನ್ಯಾಚುರಲ್ ಫ್ಲೆಶ್ ಅಲ್ಲಿ ಇರೋ ತನಕ ಅದು ಹಾಗೆ ಆಗ್ತದೆ. ನಮ್ಮ ಕರ್ತನಿಗೆ ಆಗಿದೆ ಅಂದ್ರೆ ಅಂತ ಪರ್ಫೆಕ್ಟ್ ಇಮನ್ ಬೀಯಿಂಗ್ ಫಿಲ್ಡ್ ವಿತ್ ಹೋಲಿ ಸ್ಪಿರಿಟ್ ವಿತೌಟ್ ಮೆಷರ್ ಅವ್ರಿಗೆ ಆಗಿರ್ಬೇಕಾದ್ರೆ ನಾವೆಲ್ಲ ಇಂಪರ್ಫೆಕ್ಟ್ ನಮ್ಗೆ ಹಾಗೆ ಆಗ್ತದೆ. ಆದ್ರೆ ನಾವು ಕೊರ್ಕೊಂಡು ಅದೇ ಓವರ್ಕಮಿಂಗ್ ಅದರ ಪೂರ್ಣ ಜಯಶಾಲಿ ಆಗೋರು ಏನ್ ಮಾಡ್ಬಾರ್ದು ಹೊರಗಲಿಲ್ಲ ಅದರ ಅದಕ್ಕೆ ಅವ್ರ ಮನ್ಸು ಏನ್ ಮಾಡ್ಕೊಂಡಂತೆ ನಾನು ಮನ್ಸಲ್ಲಿ ಏನ್ ಮಾಡ್ತೀನಿ ನನ್ನ ಮಗವನ್ನು ಕಗ್ಗಲಿನಂತೆ ಮಾಡಿದೀನಿ ಗಟ್ಟಿ ಮಾಡ್ಕೊಂಡ ಸ್ಟ್ರಾಂಗ್ ಮಾಡ್ಕೊಂಡ್ಬಿಟ್ಟ ಮನಸ್ಸನ್ನ ಅದೇನ್ ಮಾಡ್ತಾರ ಮಾಡ್ಕೊಂಡು ಪರವಾಗಿ ಮಾಡ್ಕೊಂಡು ದೇವ್ರ ಚಿಂತ ಮಾಡಿದಿರ ನಾನಿಂದ ಹೋಗೋದಿಲ್ಲ ಅಂತ ಈ ತರ ಡಿಟರ್ಮಿನೇಷನ್ ಯಾರಿಗಿರ್ಬೇಕು ಗೊತ್ತಾ ನಮಗಿರ್ಬೇಕು. ನಮ್ಗೆ ಸ್ವಂತ ಗಂಡಂದ್ರಿರ್ಬೋದು ಹೆಂಡತಿರ್ಬೋದು ತಂದೆ ತಾಯಿ ಇರ್ಬೋದು ಸೋದರ ಸೋದರಿರ್ಬೋದು ಎಂತ ಜಾಗದಲ್ಲಿ ನಮ್ಗೆ ಬೇಕು ಅಂತ ನಮ್ಗೆ ಹಿಂಸೆ ಕೊಡೋದಿರ್ಬೋದು ಎಸ್ಪೆಷಲಿ ಪಾಸ್ ಅವರ್ ಟೈಮಲ್ಲಿ ಎಲ್ಲಾ ತರ ಶೋಧನೆ ಏನಾಗ್ತದೆ ನಮ್ಗೆ ಬರ್ತಾರೆ ಅದನ್ನ ಜಯಿಸ್ಕೊಂಡು ಹೋಗಲೇ ಪುಣ್ಯ ಜಯಶಾಲಿ ಯೇಸು ಕ್ರಿಸ್ತ ಹೇಳ್ತಾರೆ ನಾನು ಯಾವ ತರ ಜಯಿಸಿದ್ದೀನೋ ಹಾಗೇ ಜಯಿಸೋಂಗೇನ್ರಿ. ಸಿಂಹಾಸನದಿಂದ ಶೋಧನೆ ಬರೋ ಸಮಯದಲ್ಲಿ ಕುಗ್ಗು ಹೋಗ್ಬಾರ್ದು ನಿರಾಸೆಗೆ ಮಾಡ್ಬಾರ್ದು ಹೋಗ್ಬಾರ್ದು. ಇಬ್ರು ಸಲ ಹೇಳ್ತಾರೆ ಯಾರ ನಮ್ಮ ವಿಶ್ವಾಸಕ್ಕೆ ಆಧಾರ ಯಾರು ಏನ್ರಿ ನಮ್ಮ ಫೇತ್ಗೆ ಆಧಾರ ಯಾರು ಯೇಸು ಕ್ರಿಸ್ತನ ಅವನ ದೃಷ್ಟಿ ಏನ್ ಮಾಡಿ ನೀವು ಓಟ ನೋಡಿ ಅಂತಂದ್ರೆ ಯೇಸು ಕ್ರಿಸ್ತನ ಎಲ್ಲಾರು ದೃಷ್ಟಿ ಇಟ್ಟು ನೋಡಿದ್ರು ಅಂತೀನಿ ಯಾವ ತರ ನೋಡೋದು ಗೊತ್ತಾ ಎಲ್ಲ ಕೀಳ ನೋಡರು ಅವಮಾನದಿಂದ ನಾಚಿಕೆಯಿಂದ ನೋಡಿ ತಲೆ ಆಡಿಸ್ತಾ ಇವನ್ ದೇವ್ರ ಮಗನ ಅಂತ ನೋಡಿದ್ರು ಎಲ್ಲರೂ ನೋಡಿದ್ರು ಕೇವಲವಾಗಿ ನೋಡಿದ್ರು. ಆದ್ರೂ ನೋಡಿದ್ರಿ ಎಂತ ಕೇವಲನೇ ಇರ್ಲಿರಿ ದೇವ್ರ ಮಗನಿಗೆ ಮರಣ ಕೊಟ್ರು ಅಂತೀನಿ ಎಲ್ಲ ತಲೆ ಇಟ್ಬಿಟ್ಟೆ ನೋಡಿದ್ರು ನೋಡಿ ಅವರ
ಕೀಳಾಗಿ ನೋಡಿರ್ಬೋದು, ಅದು ಯೇಸು ಕೃಷ್ಣ ಹಿಂಗ್ ನೋಡಿದ್ರ, ಹಿಂಗ್ ನೋಡಿದ್ರ, ಹಿಂಗ್ ನೋಡಿದ್ರ, ತಲೆ ಎತ್ಬಿಟ್ಟು ಏನ್ ಮಾಡ್ತಾರೆ, ಅದೇ ದೇವ್ರ ಸ್ಪೆಷಾಲಿಟಿ, ನನ್ನ ಮಗನ್ಗೆ ಅವಮಾನ ಆಗ್ಲಿ ಕೊಡೋಗಿಲ್ಲ, ಎಲ್ಲಾರು ತಲೆ ಎತ್ಬಿಟ್ಟೆ ನೋಡ್ಲಿ ಅಂತ ಮಾಡ. ಅವ್ರಿಗೆ ಮರಣ ಹೆಂಗ್ ಕೊಟ್ರಂತೆ, ಶಿಲ್ವೆ ಮೇಲೆ ಮರಣ ಕೊಟ್ಟರು. ಅದೇ ಹೇಳ್ಬೇಕ್ರೆ ಆ ಶಿಲ್ವೆ ಮೇಲೆ ಎಂಥ ಒಂದು ಮರಣ ಅಂತಂದ್ರೆ, ಹಿ ವಾಸ್ ಫರ್ಸೇಕನ್ ಆನ್ ಅರ್ಥ್ ನೈದರ್ ಟೇಕನ್ ಬೈ ಹೆವೆನ್. ಎಂಥ ಒಂದು ಒಂದು ಪರಿತಾಪ, ಒಂದು ಕಂಡೀಷನ್ ಅಂತಂದ್ರೆ, ಪರಲೋಕದಲ್ಲೇ ಇಲ್ಲ ಅಥವಾ ಏನ್ರಿ ಭೂಲೋಕದಲ್ಲೇ ಇಲ್ಲ, ಆದ್ರೆ ದೇವರು ಅದಲ್ಲೇ ಒಂದು ಯೋಜನೆ ಇಟ್ಬಿಟ್ರು. ಭೂಮಿ ಇದ್ದಂತ ನಾಲ್ಕು ದಿಕ್ಕುಗಳಿಗೆ ಚಾಚ ರೀತಿಯಲ್ಲಿ ಕೈ ಕಾಲುಗಳು ಏನ್ ಮಾಡ್ಬಿಟ್ರು, ಅದನ್ನ ಚಾಚ್ಬಿಟ್ರು. ಅದರ ನಾರ್ತ್ ವೆಸ್ಟ್ ಈಸ್ಟ್ ಸೌತ್ ಎಲ್ಲಾ ಲೋಕ ಅಂತ ಎಲ್ಲಾ ಜನಗಳಿಗೆ ತನ್ನ ಪ್ರೀತಿ ನಿಮ್ಮ ವ್ಯಕ್ತಪಡಿಸಿದ್ರು. ಎಂದ ಕರ್ತನೆ ಇಟ್ಟಿದ್ದಂತ ಸದನ ಸದರೆ, ಬರುವಂತ ಒಂದು ಕ್ಷಣಗಳಲ್ಲಿ ನಾವು ಪ್ರಭುವ ಒಂದು ಪಂಕ್ತಿಯಲ್ಲಿ ನಾವು ಪಾಲ್ಗೊಳ್ಬೇಕಾದ್ರೆ ನಮ್ಮ ಮನಸ್ಸುಗಳನ್ನ ನಾವು ದೃಢಪಡಿಸೋಣ. ಅದರ ನಮ್ಮ ಕರ್ತನು, ನಮ್ಮ ಒಂದು ಅಭಿಷಕ್ತನು, ಅದರ ಅವರು ಎಲ್ಲಾ ದೇವರ ಒಂದು ಚಿತ್ರ ನಿರ್ವಹಿಸೋದಕ್ಕೋಸ್ಕರ ಅವ್ರು ಏನ್ ಗೊತ್ತ ಮಾಡಿದ್ರು, ಅವಮಾನವನ್ನು ಮೆಟ್ಟಿಸದೆ ಶಿಲ್ವೆ ಮಾಡಲು ನಿಮ್ಮರು ಸಹಿಸ್ಕೊಂಡ್ರು. ಅದರ ಕರ್ತನ ಹತ್ರ ನಾವು ಕೆಲವು ವಿಚಾರಣ ಸಹಿಸ್ಕೊಳ್ಳೋಣ. ಕೆಲವು ವಿಚಾರಗಳನ್ನ ದೇವರಿಗೋಸ್ಕರ ನಾವು ಸೋದರಗಳು ಸಹ ಬಿಟ್ಕೊಟ್ಟಾವಾಗ ನನ್ನಲ್ಲಿ ಏನೂ ಆಗುತ್ತಿಲ್ಲ, ದೇವರು ನಮ್ಗೆ ಇದು ಮಾಡ್ಕೊಡ್ತಾರೆ. ಅದರ ಯೇಸು ಕ್ರಿಸ್ತನ ಮನಸ್ಸು ಹೆಂಗಿತ್ತು ಗೊತ್ತಾ ನೋಡಿ, ಕೀರ್ತನೆ 49 ಅಧ್ಯಾಯ ಸಾಮ್ಸ್ ಚಾಪ್ಟರ್ 40:6-7 ಓದಿ. ಸಾಮ್ಸ್ ಚಾಪ್ಟರ್ 40. ನೋಡ್ರಿ, ಯೇಸು ಕ್ರಿಸ್ತು ದೇವ್ರಿಗೆ ಏನ್ ಇಷ್ಟ ಇಲ್ಲ ಅಂತ ಕಂಡಿಟ್ಕೊಡೋದು. ಆಮೇಲೆ ಆದರೆ ಶ್ರವಣ ಶಕ್ತಿಯನ್ನು ನನಗೆ ಅನುಗ್ರಹಿಸಿದೆ. ಏನಿದು ಶ್ರವಣ ಶಕ್ತಿ? ಕಮ್ಮಿ ಪಡಿ ಸರ್. ಏನ್ ಸೆವಿಗಳೇ ಮಾಡೋದಂತಂದ್ರೆ, ಯೇಸು ಕ್ರಿಸ್ತನ ಕಿವಿಗಳು ಕೊಟ್ಟ ಅಂದ್ರೆ ಶ್ರವಣ ಶಕ್ತಿ ಕೊಟ್ಟಾರ. ನೀವು ಮೀನಿಂಗ್ ದೇವರು ಕೇಳಂತ ಕಿವಿ, ಅದರ ದೇವರ ಮನಸ್ಸನ್ನ ಅರ್ಥ ಮಾಡ್ಕೊಡಂತ ಹೃದಯನ ಯಾರು ಕೊಟ್ರಂತೆ? ಯೇಸು ಕ್ರಿಸ್ತ ಕೊಟ್ಟಂತೆ. ಅದನ್ನ ಕಂಡು ಹಿಡ್ಕೊಂಡು ಯೇಸು ಕ್ರಿಸ್ತ ಏನ್ ಮಾಡಿದ್ರೆ, ಎಷ್ಟೋ ಕೀರ್ತನೆ ಮುಂದೆ ಬಂದು ಕಾಣಲಿ. ಅವ ಕಂಡು ಹಿಡ್ಕೊಂಡ್ರು ದೇವ್ರ ಚಿತ್ತ ಎಲ್ಲಿದೆ, ನನ್ನ ಬಗ್ಗೆ ಹೇಗಿದೆ ಎಂಬುದು ದೇವ್ರ ಚಿತ್ತ ಎಲ್ಲಿ ಬರ್ತಾರೆ? ಗ್ರಂಥದ ಸುರುಳಿಯಲ್ಲಿ. ಬೈಬಲ್ ಅನ್ನು ಆಲ್ರೆಡಿ ಬಂದ್ಬಿಟ್ಟು ಅದೇ ಕಂಡಿಡ್ಕೊಂಡು ಏನ್ ಮಾಡದಂತೆ, ನೋಡ್ರ ನಿನ್ನ ಚಿತ್ತವನ್ನು ಅನುಸರಿಸದೆ ನನ್ನ ಸಂತೋಷ. ಏನಪ್ಪಾ ದೇವ್ರ ಚಿತ್ತ? ಹೀಬ್ರೂಸ್ 10 chapter. ಹೀಬ್ರೂಸ್ 10:5. ನೋಡಿ ಇದೇ ವಚನ ಕೀರ್ತನೆ ಬಂತು ಮುಂದಕ್ಕೆ. ನೋಡ್ರಿ ಬಂತ ಇಲ್ಲಿ ಕೊಟ್ಟಿ ಉತ್ತರ. ಯೇಸು ಕ್ರಿಸ್ತ ಮನಸ್ಸಲ್ಲಿ ಇದ್ದಿದ್ದೇನು ಅಂದ್ರೆ, ಅವ್ರ ಕಿವಿಗಳು ತರ್ತಾವ ಏನ್ ತಿಳ್ಕೊಂಡ್ರು ಅಂತಂದ್ರೆ, ದೇವರಿಗೆ ಯಜ್ಞ ನೈವೇದ್ಯ ಬೇಕಂಗೆ. ಏನ್ ಬೇಕಂಗ್ರೆ? ಒಂದ್ ದೇಹ ಸಿದ್ಧ ಮಾಡ. ಆ ಯಜ್ಞ ನೈವೇದ್ಯಗಳ ಬದಲಾಗಿ ನನ್ನ ದೇಹ ಅರ್ಪಿಸ್ಬೇಕು ಅಂತ ಅಂದ್ಬಿಟ್ಟು ಯಾರು ಚಿತ್ತ ಇದನ್ನೇ ನನ್ನ ಸಂತೋಷ ದೇವ್ರೆ. ಅದನ್ನು ಮಾಡೋದಕ್ಕೆ ಏನ್ ಬೇಕಾರ ಮಾಡ್ತೇನೆ ಕೂಡ ರಿಸ್ಕ್ ತಗೊಂಡ್ರು. ಅದರ ತನ್ನ ದೇಹನ ಸಂಪೂರ್ಣವಾಗಿ ಮಾಡೋದು ದೇವ್ರಿಗೆ ವಾಪಸ್ ಕೊಡೋದು ಯಾರು ಚಿತ್ತ? ನಾವೆಲ್ಲಾರು ಏನು ನೋಡೋದಕ್ಕೆ ಮಾಡ್ಬಿಡ್ತೀರಿ? ಯಾರ ಮರಣದಲ್ಲಿ ಪಾಲ್ಗೊಳ್ತೀರಿ ಅಂತ? ಕ್ರಿಸ್ತನ ಮರಣದಲ್ಲಿ ಪಾಲ್ಗೊಳ್ತೀರಿ ಅಂತಂದ್ರೆ ಅದೇ ನಮ್ಗೇನಾಗಿರ್ಬೇಕು? ಏ ದೇವರ ಒಂದು ಚಿತ್ತವಾಗಿರ್ಬೇಕು, ನಮ್ಮ ಜೀವನದಲ್ಲಿ ಅಂತ ಒಂದೇ ಸಂತೋಷವಾಗಿರ್ಬೇಕು ಅನ್ನೋದು ಅದೇ ಕರ್ತನೆ ಪ್ರೀತಿಯ ಸದಸ್ಯರೇ. ನಮ್ಮ ಬ್ರದರ್ ಹೆಸರು ಕೂಡ ನೋಡ್ಬೇಕಾದ್ರೆ ಹೇಳ್ಬೇಕಾದ್ರೆ April 13 ಮನ್ನಾ ಹೇಳ್ತಾರೆ, ಎಕ್ಸೆಪ್ಟ್ ಯು ಈಟ್ ಆಫ್ ದ ಫ್ಲೆಶ್ ಆಫ್ ದ ಸನ್ ಆಫ್ ಮ್ಯಾನ್ ಅಂಡ್ ಡ್ರಿಂಕ್ ಇಸ್ ಬ್ಲಡ್ ಯು ಹ್ಯಾವ್ ನೋ ಲೈಫ್ ಇನ್ ಯು. John 6:53. ಗ್ಲಾಡ್ಲಿ ಡಿಯರ್ ಲಾರ್ಡ್ ವಿ ಈಟ್ ಅಪ್ರೋಪ್ರಿಯೇಟ್ ಟು ಅವರ್ ನೆಸೆಸಿಟೀಸ್ ದ ಮೆರಿಟ್ ಆಫ್ ದ ಪ್ಯೂರ್ ನೇಚರ್ ಸ್ಯಾಕ್ರಿಫೈಸ್ ಫಾರ್ ಅಸ್ ಫಾರ್ ಅವರ್ ಜಸ್ಟಿಫಿಕೇಶನ್. ಗ್ಲಾಡ್ಲಿ ಟು ವಿ ವಿಲ್ ಪಾರ್ಟೇಕ್ ಆಫ್ ದ ಕಪ್ ಆಫ್ ಸಫರಿಂಗ್ ವಿತ್ ದಿ ರಿಯಲೈಸಿಂಗ್ ಇಟ್ ಟು ಬಿ ಎ ಬ್ಲೆಸ್ಡ್ ಪ್ರಿವಿಲೇಜ್ ಟು ಸಫರ್ ವಿತ್ ದಿ ದಟ್ ಇನ್ ಡ್ಯೂ ಟೈಮ್ ವಿ ಮೇ ಆಲ್ಸೋ ರೀನ್ ವಿತ್ ದಿ ಟು ಬಿ ಡೆಡ್ ವಿತ್ ದಿ ದಟ್ ಇನ್ ಎವರ್ಲಾಸ್ಟಿಂಗ್ ಫ್ಯೂಚರ್ ವಿ ಮೇ ಲಿವ್ ವಿತ್ ದಿ ಅಂಡ್ ಬಿ ಲೈಕ್ ದಿ ಅಂಡ್ ಶೇರ್ ದ ಲವ್ ಅಂಡ್ ದ ಗ್ಲೋರಿ ಆಸ್ ದ ಬ್ರೈಟ್ ಹೋ ದಟ್ ವಿ ಮೇ ಬಿ ಫೇತ್ಫುಲ್ ನಾಟ್ ಓನ್ಲಿ ಇನ್ ದ ಪರ್ಫಾರ್ಮೆನ್ಸ್ ಆಫ್ ದ ಸಿಂಬಲ್ ಬಟ್ ಆಲ್ಸೋ ಆಫ್ ದ ರಿಯಾಲಿಟಿ. ಬ್ಲೆಸ್ಡ್ ಲಾರ್ಡ್ ವಿ ಹಿಯರ್ ದ ವರ್ಡ್ ಸೇಯಿಂಗ್ ಯು ಶಾಲ್ ಇಂಡೀಡ್ ಡ್ರಿಂಕ್ ಆಫ್ ಮೈ ಕಪ್ ಅಂಡ್ ಬಿ ಬ್ಯಾಪ್ಟೈಸ್ಡ್ ವಿತ್ ಮೈ ಬ್ಯಾಪ್ಟಿಸಮ್. ಲಾರ್ಡ್
we are not of ourselves able to thus sacrifice, but by thy grace is sufficient for us, for we are only thine now and forever. ಅದಕ್ಕೆ ಕರ್ತನಲ್ಲಿ ಎಪ್ಪಡಿ ಅಂತ ಸೋದ್ರೆ ದೇವರು ನಮ್ಮ ಜೀವನದಲ್ಲಿ ಕೊಟ್ಟಿರೋ ಒಂದು ಗ್ರೇಟೆಸ್ಟ್ ಪ್ರಿವಿಲೇಜ್ ಏನಂದ್ರೆ ಆತನ ಮರಣದಲ್ಲಿ ಪಾಲ್ಗನಾಗೋದು ಅಂತ. ಈ ಒಂದು ಬರುವಂತ ಕ್ಷಣಗಳಲ್ಲಿ ನಾವು ಅದನ್ನ ಗಂಭೀರವಾಗಿ ಆಚರಣೆ ಮಾಡಿ ದೇವರಿಗೆ ಮಹಿಮೆ ತರುತ್ತಲೇ ಮುಂದೆ ಬರುವ ದಿನಗಳಲ್ಲಿ ಬಡ